Prapyo madangrirbhavete ityaghoshayati vayakkarachayaihi tam vajivaktram bhaje. Shinjanno parashobhipada kamalam mandasmito dhyanmukhim kanjakhim kuchabharabhiravilasan madhyam konatkankanam shambhvadyai parisevitam suvasanam jambunadalankritam ambantam pranatosme krishnaramanim lambalakam rukminim. Satsanghamanasa sarovara madhyavarti krishnanghricharu kamalarpita chitta vritti shastrati manjupadaranjita ramya samsate asmakavrussarasijestu samadvamsa tatankadvayashobhikaranayagalam Bhrajadaya vikhanam Purnendudita vidruma dhararucha Vyamishramandasmitam Ishat kunchita kuntalam satilakam Nasolasanmautikam Bhuyat kurma sadraksha gandayagalam Vani mukham shreyase chitrai padaischa gambhirai vakairmanai rakhanditai guru bhavam venjayanti bhati shri jayatirthavak srimato raghavendrasya namami padapankaje Kamita Sesha Kalyana Kalana Kalpapadapo Yairaham Shukavat Samyat Sikhitos Mikarpalvi Satya Pramoda Tirtharyan Vande Vidya Gurun Mama Tato Yashodam Sokulasya Punya Lasad Yashodam Hi Karishyamanaha Sagokulam gokula gopapunja vibhushitam pravishadabjanetraha. Father Rajas Swami Guru, our Mate Chanda Sundara, one Sarthi Hirbutra, other male Yar Matalik Barangil Ashtu Yukti Yuktavagi, Bhagavantana Sarvottamattavanna Sthapana Martha Kavida Riti Indalene. Shastra vanne niranaya maduva avarige adu karagatavagi bittide Vadaraya Swami gane vimukta vargadipatim patimtam vasudeva Sri Krishna Paramatmana karukumandanalla gokulakke ella nidde hodad bittidru henmakkalalle Yashoda haditaalinte bannidru avaru nidde Durga Devi avatara madu kalakke avaru nidde vanmadtu Hagagi, Durga Devin Yetkunda, Paramatman Yashoda Devil Pagdal Malagista, Foregavan Buttidane, Raman and the Sagar and Thede, Krishna Vataravana, Hindi Lella, Madidane, Kandadalu Tarjima Agarbo, TV Lilla Nodurbo, Avanin Madada, Avano, Walaghim Hutano, Mate Hokunuri Katarsi Daru, Kalur Prasne. Yashoda, you know, Hadadlo Yetko Bekar Hokluri, Samanda Irtalva, Katrisidaro, even a Katrisidana in Kate. Istilla Prasne, Vadra than Hucharan Deva, Hokluri Rode Arge, Tandeta Yagala, Sukla Shona the Vikar, then the Deha create Adaga, Agatai, Sadiraku, Maguin Sadirakun, Samanda Irt, Ahara Adigalo, Hogo the Koskara. Durga Devi Namanta Prakarta Shirir and Ilapa. So, what is the room? The room is the room. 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 The room is the room.
ಪರಮಾತ್ಮನ ಅಲ್ಲ ಪಕ್ಕದಲ್ಲಿ ಮಲಗಿಸಿ ಯಶೋದ ಮತ್ತೆ ದುರ್ಗಾದೇವಿಯನ್ನು ಕರ್ಕೊಂಬಂದ್ಬಿಟ್ಟಿದ್ದಾನೆ. ಸರಿ, ದೇವರು ಮಧುರಾಪಟ್ಟಿಯಿಂದ ಗೋಕುಲಕ್ಕೆ ಯಾಕೆ ಬಂದ? ರಾತ್ರೋರಾತ್ರಿ ಬಂದ್ಬಿಟ್ಟಿದ್ದಾನಲ್ಲಿ. ಕಂಸನ ಭಯ, ವಾದರಾಸೋಣ ಅಂತಾರೆ, ನಮ್ಮ ದೇವರಿಗೆ ಕಂಸನ ಭಯ ಇಲ್ಲ. ನ ಕಂಸ ಭೀತ್ಯ ಪ್ರಯೋ ಮುರಾರಿಹಿ ಸ್ವಸಂಸ್ರಿತಾನಂ ಅಭಯಸ್ಯ ಕರ್ತ. ಅವ್ರು ನಾಮಸ್ಮರಣೆ ಮಾಡಿದವ್ರಿಗೆ ಭಯ ಇಲ್ಲ, ಕಂಸನ ಭಯನೇನ್ರಿ ನಮ್ಮ ದೇವರಿಗೆ? ನೀನ್ಯಾಕೋ, ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವೊಂದಿದ್ದರೆ ಸಾಕು ಅಂತ ದಾಸರಾಯರು. ಅಂತಹದು ಕಂಸನ ಭಯನಾ? ಮತ್ತೆ ಬೆಳಿಗ್ಗೆ ಇದ್ದು ಏನು, ನಮ್ಮ ಅಪ್ಪ ಅಮ್ಮನ ಜೈಲಲ್ಲಿ ಹಾಕಿಲ್ಲ, ಕೊಂದು ಹಾಕ್ಬಿಡ್ತೀನಿ ಅಷ್ಟೇ, ಸರಿಯಾಗಿ ನೋಡ್ಕೊ ಅಂತ ಹೇಳಿ ವಾರ್ನಿಂಗ್ ಕೊಟ್ಟು ಬರಬೇಕಾಗಿತ್ತು. ರಾತ್ರಿ ರಾತ್ರಿ ಓಡಿ ಬಂದುಬಿಟ್ಟಿದ್ದ ಅಲ್ಲಿ ಕಳ್ಳು ಬಂದ ಹಾಗೆ. ಆಮೇಲೆ ಕಂಸನ ಭಯನೇ ನೀನು ಹೆಣ ಅಂದರು ವಾದರಾಜರು. ದೇವರಿಗೆ ಕಂಸನ ಭಯ ಇಲ್ಲ, ಹಂಗೆ ರಾತ್ರಿನೇ ಯಾಕೆ ಬಂದ? ಹೆಂಡತಿ ನೋಡಬೇಕು ಅಂತ ಓಡವ ನೋಟ. ಲವ್ ಮ್ಯಾರೇಜು ದೇವರಿಗೆ. ಸ್ವವಲ್ಲಭಂ ನಂದ ಕಲತ್ರ ಜಾತಂ ಮನೋರಮಾಂ ವೀಕ್ಷಿತು. ಎಂಥ ಮಾತಂತಾರೆ, ಮನೋರಮಾಂ. ಕೆಲವರು ವರದಕ್ಷಿಣೆ ಆಸೆಗೆ ಆನೆ ಮರಿನ ಮದುವೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆದಮೇಲೆ ಕಷ್ಟ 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 ಹೆಂಡತಿನ ನೋಡಲಿಕ್ಕೆ, ಮನೆಗೆ ಹೋಗ್ಲಿಕ್ಕೆ ಭಯ, ಎಲ್ಲಿ ಬುದ್ದುಬಿಡ್ತಾಳೋ ಅಂಥೇಳಿ. ಹಾಗಾಗಿ ದೇವ್ರ ಹೆಂಡತಿ ಹಾಗಿಲ್ಲ, ಮನೋರಮಾಂ. ಬಹಳ ಸುಂದರ ಮೂರ್ತಿ ಪ್ರಪಂಚದಲ್ಲಿ, ಲಕ್ಷ್ಮೀದೇವಿ ಎಷ್ಟು ಸುಂದರಿ ಹೆಣ್ಣು ಯಾರೂ ಇಲ್ಲ. ಇದ್ದಾರೆ ಅಂದರೆ ಪರಮಾತ್ಮನ ಮೋಹಿನಿ ಅವತಾರ ಅಷ್ಟೇ. ಪರಮಾತ್ಮ ಸ್ತ್ರೀ ರೂಪ ತಗೊಂಡಿದ್ದಲ್ಲ, ಅದು ಲಕ್ಷ್ಮೀದೇವಿಗಿಂತ ಸುಂದರವಾಗಿತ್ತು. ಇನ್ಯಾರು? ಆಮೇಲೆ ಭಾರತೀ ಸರಸ್ವತಿಯರು ಸುಂದರಿಯರು. ಅವರಾದ ಮೇಲೆ ಸೌಪರ್ಣಿ ವಾರುಣಿ ಪರ್ವತ ಪತಿತನಯ ಗರುಡಶೇಷ ರುದ್ರ ಹೆಣ್ಣಂದರು. ಆಮೇಲೆ ಸಚಿ, ಹೀಗೆಲ್ಲ ಹೆಣ್ಮಕ್ಕಳಲ್ಲೂ ತಾರತಮ್ಯ, ಸೌಂದರ್ಯದಿಂದ ತಾರತಮ್ಯ ಅಳಿಬೇಕು. ಹಾಗಾಗಿ ಮನೋರಮಂ ಪರಮ ಸುಂದರಿ ಅಲ್ವಾ? ಕೆಲವರು ಲವ್ ಮ್ಯಾರೇಜ್ ಮಾಡ್ಕೊಂಡಿರ್ತಾರೆ, 5 ಗಂಟೆ ಆದ ತಕ್ಷಣ ಮ್ಯಾನೇಜರ್ ಹೇಳ ಒಂದೇ ಹೇಳೋದಲ್ಲ, ಆ ಬೀದಿ ಕೈಯಲ್ಲಿ ಬಿಸಾಕಿ ಹೊಟ್ಟೋಗ್ತಾರಂತ ಹೆಂಡತಿ ನೋಡಬೇಕು ಅಂತ. ಅದಕ್ಕೆ ದೇವರು ರಾತ್ರಿ ಯಾಕೆ ಬಂದ ಅಂದರೆ ಹೆಂಡತಿ ನೋಡಬೇಕು ಅಂತ ಬಂದ್ಬಿಟ್ಟ ಅಂಥೇಳಿ. ಕಾವ್ಯದೃಷ್ಟಿಯಿಂದಲೂ ಕೂಡ ಒಂದು ಆ ಸೌಂದರ್ಯವನ್ನು ವರ್ಣನೆ ಮಾಡೋ ರೀತಿ ರಾಜರದು. ವಿಮುಕ್ತ ವರ್ಗಾಧಿಪತಿಂ ಪತಿಂ ಶ್ರೀಹಿ ಶಿಶುಂತಮಾಲೋಕ್ಯ ಸುಲಜ್ಜಿತೇವ. ಅಲ್ರಿ, ತಾನೇ ಹೆಂಡತಿ ನೋಡಬೇಕು ಅಂತ ದೇವರು ಓಡಿ ಬಂದರೆ ಅವಳು ಈ ಕಡೆ ಮಧುರಾಗಿ ಬಂದ್ಬಿಟ್ಲಲ್ಲ. ಪಾಪ ಗಂಡ ಆಸೆಯಿಂದ ಬಂದರೆ ದುರ್ಗಾದೇವಿ ಮಧುರಾಗಿ ಬಂದ್ಬಿಟ್ಟಾಳಲ್ಲ. ನಾಚಿಗೆ ಅಂತಾರ್ರಿ, ತಾನೂ ಬರಿಮೈ ಗಂಡನೂ ಬರಿಮೈ, ಚೆನ್ನಾಗಿರೋಲ್ಲ ನೋಡೋರಿಗೆ ಅಂತ ಹೇಳಿ. ಸುಲಜ್ಜಿತೇವ, ನಾಚಿಕೆಯಿಂದ ಈ ಸಮಯದಲ್ಲಿ ಇರಬಾರ್ದು, ಲೋಕದೃಷ್ಟಿಯ ತಂಗಿನೂ ಕೂಡ ಆಗಿದ್ದಾಳೆ, ಅದಕ್ಕೋಸ್ಕರ ಮಧುರಾಗಿ ಬಂದ್ಬಿಟ್ಲು. ಮತ್ತು ದೇವರಿಗೆ ನಾಚಿಕೆ ಇಲ್ವಾ ಅಂದರು? ಗಂಡಸ್ರಿಗೆ ನಾಚಿಕೆ ಇರಬಾರ್ದು, ಹೆಂಗಸರಿಗೆ ಇರಲಿಕ್ಕೆ ಬೇಕು. ಕೆಲವರೆಲ್ಲ ನಾಯಿ, ನಿಮ್ಮ ಹೆಂಡತಿ ಹೆಸರು ಹೇಳಂದ್ರಿ? ಏನು ಅಂತಾರೆ, ಹೇಳ್ರಿ ಅಂತ ಹೇಳಿ ಹೆಂಡತಿನೇ ಮೊದಲು ಹೇಳ್ಬಿಡ್ತಾರ್ತ, ಅವಳಿಗಿರೋಲ್ಲ ಇವನಿಗಿರುತ್ತೆ. ಇಯೇಷ ದೋಷಾಂತರ ಏವ ಗಂತಂ ಸ್ವಯಂ ಗೃಹೀತ ಅರ್ಭಕರಮ್ಯ ರೂಪ. ಹರೇ ಪ್ರಿಯ ತದ್ಭಗಿನಿತ್ವ ಮಧ್ಯ ಉಪೇಷಿ ತತ್ರ ನತಾ ಸ್ಥಿರಾಸೀತ್. ಅಲ್ಯಾಕಿಲ್ಲ ಅಂದರು? ತದ್ಭಗಿನಿತ್ವ ಮಧ್ಯ ಭಗವಂತನ ತಂಗಿಯಾಗಿ ಲೋಕದೃಷ್ಟಿಯ ಕಾಣಿಸ್ತಾ ಇದ್ದಾಳಲ್ಲ, ಅದಕ್ಕೋಸ್ಕರ ಚೆನ್ನಾಗಿಲ್ಲ ಅಂತ ಹೇಳಿ ದುರ್ಗಾದೇವಿ ಮಧುರಾಪಟ್ಟಕ್ಕೆ ಬಂದ್ಬಿಟ್ಟಿದ್ದಾಳೆ. ವಾದರಾಜರಂದರು, ಮಧುರೆಯಿಂದ ಗೋಕುಲೋತ್ತಂಗ ಪರಮಾತ್ಮನ ತಲೆ ಮೇಲೆ ಇಟ್ಕೊಂಬಂದನಲ್ಲ, ದೇವರು ಏನು ಫಲ ಕೊಟ್ಟ? ತನ್ನ ಹೆಂಡತಿನೇ ಕಳಿಸಾನ್ರಿ, ಲಕ್ಷ್ಮೀದೇವಿ ನಿನ್ನೇನು ಕೊಡ್ಬೇಕು ಹೇಳ್ರಿ ಅಂತಾರೆ. ಮುಕುಂದ ಸೇವಾರ್ಹ ಫಲಂ ಸ್ಮೃತಾವತೆ ವಹನ್ನಿವ ಆನಕ ದುಂದುಭಿಸ್ತಂ ಶಿಶುಸ್ವರೂಪಂ ಕಮಲಾಂ ಸಹಸ್ತೆ ಸಬಿಭ್ರತೆ ಅಭ್ಯಾಗಮದ ಆತ್ಮವಾಸಂ ಮೇ. ಆದಮೇಲೆ ಮಧುರಾಪಟ್ಟಕ್ಕೆ ಬಂದಾನೆ, ಒಳಗೆ ಹೋದ ತಕ್ಷಣ ಯಥಾ ಪ್ರಕಾರ ಆ ಬಾಗಿಲಿಗೆಲ್ಲ ಹಾಕೊಂಡ್ಬಿಡ್ತು, ಬೈಗ ಎಲ್ಲ ಹಾಕೊಂಡ್ಬಿಡ್ತು. ಹಾಕೊಂಡ ಮೇಲೆ ದುರ್ಗಾದೇವಿ ಹತ್ತು ನೋಡ್ರಿ, ಮಧುರಾಪಟ್ಟನೇ ಬೆಚ್ಚಿ ಬಿದ್ದೋಯ್ತು. ಕೆಲವು ದೊಡ್ಡ ಗಂಟ್ಲು ಇರ್ತಾವೆ, ಮಕ್ಕಳು ಹತ್ರ ಇಲ್ಲಿ ಹಾರ್ಟ್ ಫೇಲ್ ಆಗೋ ಹೋಗಿರ್ತದೆ.
ಇನ್ನು ದುರ್ಗಾದೇವಿ ಹತ್ರ ಮಗು ಹುಡ್ತು ಮಗು ಹುಡ್ತು ಎಲ್ಲರೂ ಹೇಳು ಕಂಸ ಅಂತೂ ಅಭ್ರಮದ್ವಿಭ್ರಮನ್ ನೀವು ಇಲ್ಲಿ ಹತ್ತಿದ್ದು ಕಂಸನ ಅಂತಃಪುರಕ್ಕೆ ಅಣಿಸ್ತಂತ ಅಷ್ಟು ಜೋರ ಆಗತ್ತಲ್ಲ ದುರ್ಗಾದಿ ಮಗು ಹುಡ್ತಾ ಯಾಕೆ ಹೇಳಿಲ್ಲ ಇವಾಗೆ ಹುಟ್ಟುತ್ತೋ ಹೇಳೋ ಅಂತ ಬಂದೀವಿ ಅಂತ ಹೇಳಿ ಸರಸರಸರ ಓಡಿ ಬಂದಾನೆ ಹಸ್ತಾದ ಆಚಿಚ್ಚಿದೆ ಕಲಹ ಅನ್ನ ಮಗುರು ಕೊಡು ಮಗುರು ಕೊಡು ದೇವಕ್ಕೆಲ್ಲ ಅಣ್ಣ ಇದು ಹೆಣ್ಣು ಕೋಸಪ್ಪ ಆಕಾಶವಾಣಿ ಸುಳ್ಳು ಹೇಳಿದೆ ಗಂಡು ಕೋಸಲ್ವ ಆಕಾಶವಾಣಿ ಹೇಳಿದ್ದು ಅದ ಕಾರಣ ಇದೊಂದೇನು ಬಿಟ್ಬಿಡು ಆರು ಮಕ್ಕಳು ಕೊಂದುಬಿಟ್ಟೆಲ್ಲಪ್ಪ ಇದೊಂದೇನು ಬಿಟ್ಬಿಡು ಮುಚ್ಚಿಬಾಯ್ ಗಂಡೇನು ಹೆಣ್ಣೇನು ಹೆಣ್ಮಕ್ಳೆ ಕೆಟ್ಟರು ಇರ್ತಾ ಕೆಲಸ ಕೊಟ್ಬಿಡು ಅಂತ ಹೇಳಿ ಆ ಮಗುನ ಕೈಯಾರೆ ಕಿತ್ಕೊಂಡು ಪರಮಸುಂದರ ಕೂಸ್ರಿ ಕಾಲು ಹಿಡ್ಕೊಂಡು ಬಂಡೆಗೆ ಹೊಡಿತಾನ ಎಷ್ಟು ಪಾಪಿಷ್ಟತನದ ಪರಮಾವಧಿ ಅಲ್ವ ಆ ಮಗುನ ಹೀಗೆ ಎತ್ತದ ಹೊಡಿಬೇಕು ಅಂತ ಸಾ ತದ್ದಸ್ತಾತ್ ಪರಿಪುಪ್ಳುವೆ ಕೈ ಬಿಡಿಸ್ಕೊಂಡು ಹಾರು ಬಿಟ್ಟಿದ್ದಾಳೆ ಆಕಾಶ ಮಾರ್ಗಕ್ಕೆ ಲಕ್ಷ್ಮೀದೇವಿನೇ ಬಂಧ ಕೊಡು ಅವನ ಕೈಯಲ್ಲಿ ಸಿಗ್ತಾಳ ಇವಳು ಮತ್ತೆ ಎತ್ತಿ ಹೊಡೆದ ಆ ಮಗು ಹಾರಿಬಿಡ್ತು ಕೈ ಮಾತ್ರ ಬಂಡೆಗೆ ಏಟು ಬಿತ್ತು ನೋಡ್ರಿ ಎರಡು ದಿನ ಕೈ ಎತ್ತಲಿಕ್ಕೆ ಬಂದಿಲ್ಲ ಜೋರಾಗಿ ಹೊಡೆದಿದ್ದ ಮಗು ಏನೋ ಮೇಲೆ ಹಾರಿಬಿಟ್ಟಿದೆ ಮೇಲೆ ನೋಡ್ತಾನೆ ಸಿಂಹವಾಹಿನಿ ಅಷ್ಟಭುಜಾಂಕಿತೆ ಬ್ರಹ್ಮಾಯಿ ದೇವತೆಗಳೆಲ್ಲ ಪುಷ್ಪವರ್ಷನ ಮಾಡ್ತಾ ಇದ್ದಾರೆ ಎದೆನೇ ಹುಡ್ಕೊಂಡ್ಬಿಟ್ಟ ಕಂಸ ಕಿಮ್ಮಯಾತಯ ಮಂದ ಜಾತಕ ಕಲುತವ ಅಂತಕ ನನ್ನ ಕೊಂದೇನು ಮಾಡ್ತೀವೋ ಪಾಪಿಷ್ಟ ನಿನ್ನ ಕೊಲ್ಲೋನು ಸುತ್ತಮುತ್ತ ಹುಟ್ಟುಬಿಟ್ಟಿದ್ದಾನೆ ಅಂತ ಹೇಳಿ ಮಗು ಅಂತರ್ಧಾನ ಆಗಿಬಿಡ್ತು ಭಾಗವತ ಇಷ್ಟೇ ಹೇಳ್ತು ಎಲ್ಲಿ ಹೋದ್ಲು ಆಮೇಲೆ ದುರ್ಗಾದೇವಿ ಎಲ್ಲಿ ಹೋದಲು ದೇವಕಿ ಹತ್ತಿರ ಬಂದ್ಬಿಟ್ಲು ಅಂತಾರೆ ಆಚಾರ್ಯ ಶ್ರೀಮದ್ ಆಚಾರ್ಯ ಅನೇಕ ಪುರಾಣಗಳೆಲ್ಲ ತಲೆಯಲ್ಲಿ ಕೂತಿದೆ ಆದ ಕಾರಣ ಅವರೊಬ್ಬರೇ ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡೋರು ಆನಂದ ತೀರ್ಥರ ನಿರ್ಣಯ ಇಲ್ಲ ಅಂದರೆ ಯಾವುದೋ ಪೂರ್ತಿ ನಮಗೆ ಪ್ರಶ್ನೆಗಳಿಗೆ ಉತ್ತರ ಸಿಗೋಲ್ಲ ದುರ್ಗಾದೇವಿ ದೇವಿ ಹೇಳಿದ್ದಂತೆ ಆರು ಮಕ್ಕಳನ್ನ ಕಂಸ ಕೊಂದುಬಿಟ್ಟ ಏಳನೇ ಮಗು ರೋಹಿಣಿ ಗರ್ಭಕ್ಕೆ ಟ್ರಾನ್ಸ್ಫರ್ ಆಗಿಬಿಡ್ತು ಎಂಟನೇ ನಾನು ಮಧುರೆಗೆ ಬಂದ್ಬಿಟ್ಟೀನಿ ನಮ್ಮಮ್ಮಗೆ ಹಾಗಾಗಿ ಗೋಕುಲಕ್ಕೆ ಬಂದ್ಬಿಟ್ಟೀನಿ ನಾನು ಬಾಣಂತಿ ಸನ್ನಿ ಅತೀ ದುಃಖ ಆಗಿಬಿಟ್ರೆ ಸನ್ನಿ ಬರುತ್ತೆ ಅಂತ ಹುಚ್ಚಿ ಹಿಡಿದು ಹೋಗುತ್ತೆ ಬಾಣಂತಿಯರಿಗೆ ಆಗ ನೀ ಯಾರಿಗೂ ಕಾಣಿಸ್ದ ಹಾಗೆ ನಮ್ಮ ಅಮ್ಮನ ಹತ್ರ ಇರು ವಸುದೇವ ದೇವಕಿ ಮಾತ್ರ ದುರ್ಗಾದೇವಿ ಕಾಣಿಸ್ತಾ ಇದ್ಲು ಇನ್ಯಾರಿಗೂ ಕಾಣಿಸ್ತಾ ಇರಲಿಲ್ಲ ಆ ದೇವಕಿ ಎತ್ಕೊಂಡು ಮುದ್ದಾಡಿ ಹೀಗೆಲ್ಲ ಲಾಲಸಿ ಪಾಲಸಿ ಮಾಡಬೇಕಾದ್ರೆ ಕೈ ಮಾತ್ರ ಹೀಗೆ ಕಾಣಿಸ್ತಾ ಇತ್ತು ಮಗು ಕಾಣಿಸ್ತಾ ಇರಲಿಲ್ಲ ಯಾಕೆ ಹಿಂಗೆ ಮಾಡ್ತಾಳೆ ನನ್ನ ತಂಗಿ ಹುಚ್ಚು ಹಿಡಿದೋ ಏನೋ ಪಾಪ ಸುಮ್ಮನೆ ಕೈ ಹಿಂಗೆ ಮಾಡ್ತಾ ಇದ್ರೆ ಅರ್ಥ ಏನ್ರಿ ಏನಾದರೂ ಇರಬೇಕ ಕೈಯಲ್ಲಿ ಹೀಗೆ ಮುದ್ದು ಕೊಡ್ತಾಯಿದ್ಲು ದುರ್ಗಾದಿಗೆ ಮುದ್ದು ಕೊಡ್ತಾ ಇದ್ಲು ಅವಳು ಮೂತಿ ಉದ್ದು ಮಾಡೋದು ಕಾಣಿಸ್ತು ಎದುರಿಗೊಂದು ಮೂತಿ ಇರಬೇಕಲ್ಲ ಅದು ಕಾಣಿಸ್ತಾ ಇರಲಿಲ್ಲ ಯಾರಿಗೋ ಮುದ್ದು ಕೊಟ್ಟಂಗೆ ಮಾಡ್ತಾ ಇದ್ದಾಳೆ ಪಾಪ ಅಂತೇಳಿ ಎಲ್ಲ ಅಳ್ತಾ ಇದ್ರಂತೆ ದೇವಕಿಗೆ ಹುಚ್ಚಿಡ್ತದೆ ಅಂಥೇಳಿ ಆಮೇಲೆ ಕಂಸ ಬಂದಾನೆ ದೇವಕಿ ವಸುದೇವರು ಕಾಲು ಹಿಡ್ಕೊಂಬಿಟ್ಟ ಅಹೋ ಭಗಿನಿ ಅಹೋ ಭಾಮ ಮಯಾವಾಂ ಪತಪಾಪ್ಮನ ಪುರುಷಾದೈರಿವಾಭೇತ್ಯ ಭಾವೋ ಹಿಂಸಿಸುತಾಹ ತಂಗಿ ನಾನು ಅಣ್ಣನಾದರೂ ನಿನ್ನ ಕಾಲು ಹಿಡ್ಕೊಂತೀನಮ್ಮ ನನ್ನ ಅಪರಾಧ ಕ್ಷಮಸೆ ನಿನ್ನ ಮಕ್ಕಳನ್ನೆಲ್ಲ ಕೊಂದುಬಿಟ್ಟೆ ಕಂಸ ಅಂದ ದೈವೋಪನೃತಂ ವ್ಯಕ್ತಿ ನಮರ್ತ್ಯಾಯೇವ ಕೇವಲಂ ನಾನು ಮನುಷ್ಯರು ಮಾತ್ರ ಸುಳ್ಳು ಹೇಳ್ತಾರೆ ಅಂದ್ಕೊಂಡಿದ್ದೆ ಆಕಾಶವಾಣಿ ಕೂಡ ಸುಳ್ಳು ಹೇಳ್ಬಿಡ್ತು ಏನು ಮಾಡಲಿ ಇವಾಗಿನ ಆಕಾಶವಾಣಿಯಲ್ಲ ಸುಳ್ಳು ಹೇಳುತ್ತೆ ಗೌರ್ಮೆಂಟ್ ಹೇಳಿದ್ದು ಹೇಳಬೇಕು ವಿರುದ್ಧ ಹೇಳಿಬಿಟ್ರೆ ಕಿತ್ತಾಗ್ಬಿಡ್ತಾನೆ ಹಾಗಾಗಿ ಇನ್ನೊಂದನ್ನು ಕಂಸ ನಾನು ಕೊಂದೇ ನಿನ್ನ ಮಕ್ಕಳು ಸತ್ತೋಯ್ತು ಅಂದ ಭ್ರಾಂತಿಯಮ್ಮ ಅದೆಲ್ಲ ದೇವರ ಅಧೀನ ನೋಡಿ ಎಂಥ ಮಾತಂತ ಅದೆಲ್ಲ ಈ ಸದ್ಬುದ್ಧಿ ಹೇಗೆ ಬಂತು ಕಂಸನಿಗೆ ಅದಕ್ಕೆ ಶ್ರೀಮದ್ ಆಚಾರ್ಯಂದರು ಜೀವದ್ವಯಾವೇಶ ಇದೆ ಕಂಸಾವಿಷ್ಟಸ್ತು ಭೃಗು ಭೃಗು ಋಷಿಗಳು ಕಂಸನಲ್ಲೇ ಆವೇಶ ಕಾಲನೇಮಿ ಭೃಗು ಇಬ್ಬರು ಸೇರಿಕೊಂಡಿದ್ರು ಸಜ್ಜೀವ ದುರ್ಜೀವ ಯಾರಲ್ಲಿ ಪೂತನ ಪೂತನದಲ್ಲಿ ಜೀವದ್ವಯಾವೇಶ ತಾಟಕಿ ಅಂತ ಹೇಳಿ ರಾಮಾಯಣ ತಾಟಕಿಯನ್ನ ಊರ್ವಸಿ ತಾಟಕಿ ಊರ್ವಸಿ ಇಬ್ಬರು ಪೂತನದಲ್ಲಿದ್ದರು ಭೃಗು ಋಷಿಗಳು ಕಾಲನೇಮಿ ಮತ್ತೆ
ಕಂಸನಲ್ಲಿದ್ದಾರೆ, ಶಿಶುಪಾಲ್ನಲ್ಲಿ ಜಯ ಮತ್ತು ಹಿರಣ್ಯಕಶಿಪು ಇದ್ದಾರೆ. ಹೀಗೆ ಪೌಂಡ್ರಕೆ ನರಕೆ ಚೈವ ಸಾಲ್ವೆ ಅಂದ್ರೆ ಇಷ್ಟು ಜನ ಆಚಾರ ಅಂತಾರೆ. ಆವಿಷ್ಟಾಸ್ತೆ ಹರಿಯರ್ ಭಕ್ತಾ ತದ್ಭಕ್ತಿಯ ಹರಿಮೀಯರೇ. ಪೌಂಡ್ರಕ ವಾಸುದೇವನಲ್ಲಿ ಅವನಲ್ಲೂ ಜೀವದ್ವಯಾವೇಶ, ನರಕಾಸುರನಲ್ಲಿ ಸಾಲ್ವ ಅಂತಂಬೋ ಜರಾಸಂದನ ಸ್ನೇಹಿತ, ಅವನೊಬ್ಬ ದೈತ್ಯ, ಇಂಥವರಲ್ಲೆಲ್ಲ ಜೀವದ್ವಯಾವೇಶ. ಹಾಗಾಗಿ ಸಜ್ಜೀವರಿಗೆ ಸಜ್ಜೀವ ಸದ್ಗತಿ ವಿಚಾರ ಇರುತ್ತೋ, ದುರ್ಜೀವರಿಗೆ ದುರ್ಬುದ್ಧಿ ಬರ್ತಾ ಇತ್ತು ಅಷ್ಟೇ. ಅವರಿಬ್ಬರು ಜೈಲಿಂದ ಬಿಡಿಸಿಬಿಟ್ಟಾನೆ, ದೊಡ್ಡ ಮೀಟಿಂಗ್ ಹಾಕ್ದ. ಓ, ನನ್ನ ಕೊಲ್ಲೋವನು ಹುಟ್ಟುಬಿಟ್ಟಿದ್ದಾನಂತೆ, ಯಾವ ಊರು ಹೇಳಿಲ್ಲ, ಯಾವ ಮನೆ ಹೇಳಿಲ್ಲ. ಅವರಂದರು ಇದೇ ಸುತ್ತಮುತ್ತ ಅಂದಾರೆ ಆಕಾಶವಾಣಿ, ನಮ್ಮ ರಾಜ್ಯದಲ್ಲೇ ಇರಬೇಕು. ಅವರು ಒಬ್ಬ ನಿಂತ್ಕೊಂಡ, ಯಾವ ಮನೆ ಯಾವ ಊರು ಹೇಳದೆ ಇದ್ದ ಕಾರಣ ನಿನ್ನಿನ ದಿವಸ ಎಷ್ಟು ಮಕ್ಕಳು ಹುಟ್ಟಿದ್ದಾರೆ ಎಲ್ಲಾನು ಕೊಂದು ಹಾಕ್ಬಿಡೋಣ. ಅದೇನು ದುರ್ಬುದ್ಧಿ ರೀ. ಹಿಂಸಾವಿಹಾರ ದುಷ್ಟಾಸ್ತೆ ನಿಜಜ್ಞರ್ಬಾಲಕಾನ್ಭುವಿ. ಅವತ್ತು ರಾತ್ರಿ ಎಷ್ಟು ಮಕ್ಕಳು ಮಾನಳ ಹೋಮ ಆಗಿಬಿಡ್ತೋ ಕೊಂದು ಹಾಕ್ಬಿಟ್ರು. ಹೋಗೋದು ಕೊಂದು ಹಾಕೋದು, ರಕ್ಷಕರೇ ಭಕ್ಷಕರಾದರೆ ರಕ್ಷಣೆ ಯಾರು ಮಾಡಬೇಕು? ಈ ಕಡೆ ಬೆಳಿಗ್ಗೆ ಎದ್ದು ನೋಡ್ತಾರೆ, ಓ ನಂದಸ್ತು ಆತ್ಮಜ ಉತ್ಪನ್ನೇ ಜಾತಾಹ್ಲಾದೋ ಮಹಾಮನಾಹ. ನಂದಗೋಪಾಲನ ಗಂಡ ಮಗು ಹುಟ್ಟಿದೆ. ಪರಮಾತ್ಮ ಕೈಕಾಲ ಆಡಿಸ್ತಾ ಆನಂದವಾಗಿ ಮಲ್ಕೊಂಡಿದ್ದ ಗುಂಡು ಗುಂಡುಗೆ ಎಲ್ಲ ಎಚ್ಚರಿಕೆ ಆಯಿತು. ಏ ಮಗು ಹುಟ್ಟುಬಿಟ್ಟಿದ್ದಲ್ಲೇ, ನಂಗೆ ನಿದ್ದೆ ಬಂದುಬಿಟ್ಟಿತ್ತಮ್ಮ, ಎಂದೂ ನಿದ್ದೆ ಬಂದಿಲ್ಲ, ರಾತ್ರಿಯಲ್ಲಿ ಎದ್ದು ಕೂರ್ತೀನಿ ನಾನು ಅಂತ ಹೇಳಿ ಮುದುಕೈರು ತದುಕೈರು ದೊಡ್ಡವರು ಸಣ್ಣವರು ಯಶೋದಮ್ಮ ಅಂತೂ ಮಗುವನ್ನ ಎತ್ಕೊಂಡು ಎಲ್ಲರೂ ದೊಡ್ಡ ಉತ್ಸವ ಮಾಡ್ಕೊಂಡ್ಬಿಟ್ಟಾರೆ. ನಂದಗೋಪ ಅಂತ ಜ್ಯೋತಿಷ್ಕರನ್ನು ಕರೆಸಿ ಮತ್ತೆ ಜಾತಕರ್ಮ ಎಲ್ಲ ಇದೆಲ್ಲ ಬರೆಸಿ ಗೋದಾನ ಭೂದಾನ ಹಿರಣ್ಯದಾನ ಎಲ್ಲ ದಾನ ಮಾಡಿಬಿಟ್ಟಾರೆ, ಮಕ್ಕಳು ಸುಖವಾಗಿರಬೇಕು ಅಂತ ಹೇಳಿ. ಗೋಪಿಕಾಸ್ತ್ರೀಯರೆಲ್ಲ ಹಾಲು ಮೊಸರು ಬೆಣ್ಣೆಯಿಂದ ಓಕುಳಿ ಹೊಡ್ಕೊಂಡ್ರಂದು, ಇಷ್ಟಿಷ್ಟು ಬೆಣ್ಣೆ ತೆಗೆಯೋದು ಇನ್ನೊಬ್ಬರು ಹೊಡೆಯೋದು. ಇವಾಗ 500 ರೂಪಾಯಿ ಬೆಣ್ಣೆ ಕೊಟ್ಟು ಏನು ಹೊಡ್ಕೊಂಬೋದ್ರಿ, ಮಣ್ಣು ಹೊಡ್ಕೊಂಡ್ರೆ ಸಾಕಾಯ. ಹಾಗಾಗಿ ಬೆಳಿಗ್ಗೆ ಆಯಿತು ವರ್ಣನೆ ವಾದರಾಸ್ತೋಣದು, ಇದೆಲ್ಲ ಎಲ್ಲ ಹೇಳಿಕ್ಕೆ ಬರೋಲ್ಲ, ಸೂರ್ಯೋದಯ ಮಾತ್ರ ವರ್ಣನೆ ಮಾಡ್ತಾಳೆ. ಸ್ನಾತ್ವಾ ಪೂರ್ವ ಪಯೋನಿಧೌ ಅಚಲ ಸತ್ಪೀಠಾದಿರೂಢಕ್ಕರೈಹಿ ಪದ್ಮಾನಿ ಪ್ರತಿಗೃಹ್ಯ ಸಾಂದ್ರತಿ ಮಿಲಾನಿ ಉನ್ಮೀಲ್ಯ ರಾಗಾವೃತ ಶಿಂಜತ್ ಪಕ್ಷಿಗಣಾನ್ ನಿಶಮ್ಯ ಪರಮಂ ಕೃಷ್ಣಾವತಾರಂ ರವಿಃ ತತ್ಪೂಜಾರ್ಥಮಿವೋದಿತೋ ವ್ರಜಗೃಹದ್ವಾರೇಷು ತಾನ್ ಪ್ರಾಹಿಣೋತ್. ದೇವ್ರ ದರ್ಶನಕ್ಕೆ ಬರಬೇಕಾದ್ರೆ ಸ್ನಾನ ಮಾಡಬೇಕು, ಹಲ್ಲು ಉಜ್ಕೊಳ್ಳದೆ ಸ್ನಾನ ಮಾಡಿದೆ ಹಾಗೆ ಬಂದ್ಬಿಡ್ಬಾರ್ದು, 18 ದಿನ ಪ್ರಾಂಟ್ ಹಾಕ್ಕೊಂಡು ಬರಬಾರ. ಸ್ನಾತ್ವಾ ಪೂರ್ವಪಯೋ ನಿಧೋ, ಸೂರ್ಯ ಸಮುದ್ರದಲ್ಲಿ ಸ್ನಾನ ಮಾಡ್ಕೊಂಬನ್ನಂತೆ. ನದಿ ಸ್ನಾನಕ್ಕಿಂತ ಸಮುದ್ರ ಸ್ನಾನಕ್ಕೆ ಹೆಚ್ಚಿನ ಪುಣ್ಯ. ಹಾಗಾಗಿ ಮದ್ರಾಸಲ್ಲಿ ನೋಡಿದ್ರೆ ಸಮುದ್ರದಿಂದ ಮೇಲೆ ಬಂದಾಗ ಕಾಣಿಸುತ್ತೆ, ಸಂಬಂಧ ಇಲ್ಲ, ಅದು ನೋಡೋ ಕಾಲಕ್ಕೆ ಸಮುದ್ರದಿಂದ ಸೂರ್ಯ ಸ್ನಾನ ಮಾಡ್ಕೊಂಬಂದನ. ಅಚಲ ಸತ್ಪೀಠಾದಿರೂಢಕ್ಕರೈಹಿ, ದೇವ್ರ ಪೂಜೆಗ ಮನೆ ಮೇಲೆ ಕೂತ್ಕೋಬೇಕಲ್ಲ, ಹೀಗಾಗಿ ಉದಯಾಚಲ ಇದೆಯಲ್ಲ ಆ ಪರ್ವತನೇ ಅವನಿಗೆ ಪೀಠ ಅಂತ, ಮನೆ ಹಾಕ್ಕೊಂಡು ಕೂತಾನೆ. ಕೂತಟ್ಟಿನ ದೀಪವನ್ನು ದೊಡ್ಡ ಹಚ್ಚಬೇಕು ಅಂದಿಲ್ಲ, ದೊಡ್ಡದು ಮಾಡಬೇಕು ಅಂದರು. ರಾತ್ರಿಯೆಲ್ಲ ದೇವರ ಹತ್ತಿರ ದೀಪ ಹಚ್ಚಿಟ್ಟಿರಬೇಕು, ಸಣ್ಣದಾಗಾದರೂ ಇರಬೇಕು. ದೇವರೇನಾದರೂ ರಾತ್ರಿ ಕತ್ತಲಲ್ಲಿ ಇಟ್ಟಿದ್ರೆ ನಿಮ್ಮ ಜೀವನ ಎಲ್ಲ ಕತ್ತಲಮಯ ಆಗಿಬಿಡುತ್ತೆ ಅಂತಾರೆ ಟೀಕಾಕೃತ್ಪ ಆದರೂ ಪದ್ಯಮಾಲ ಅಂತ ಹೇಳಿ. ಮತ್ತು ಪೂಜಾ ಹೇಗೆ ಮಾಡಬೇಕು, ಕಲಶ ಪೂಜೆ ಹೇಗೆ ಮಾಡಬೇಕು, ಅಭಿಷೇಕ ಹೇಗೆ ಮಾಡಬೇಕು ಎಲ್ಲ ಬರ್ತಾರೆ. 127 ಶ್ಲೋಕ ಇದೆ ಪದ್ಯಮಾಲ. ಹಾಗಾಗಿ ದೀಪಂ ಪ್ರಜ್ವಾಲ್ಯ ಅಂದರು, ದೀಪವನ್ನು ಹಚ್ಚಬೇಕು ಅಂದಿಲ್ಲ, ಸಣ್ಣದಾಗಿರುತ್ತೆ ರಾತ್ರಿಯೆಲ್ಲ ಕರೆ ಕಟ್ಟಿರುತ್ತೆ, ಅದೆಲ್ಲ ಮೆಲ್ಲಿಗೆ ತೆಗೆದು ದೀಪವನ್ನು ದೊಡ್ಡದಾಗಿ ಮಾಡ್ರಿ. ಹಾಗೆ ಸೂರ್ಯ ದೀಪ ಹಚ್ಚಿಟ್ಟನಂತೆ, ತನ್ನ ಕಣ್ಣುಗಳೇ ಆ ಸೂರ್ಯನಿಗೆ ದೀಪ. ಪದ್ಮಾನಿ ಪ್ರತಿಗೃಹ್ಯ, ಅವನ ಕಿರಣಗಳಿಗೆ ಕೈಯಿಂತಾರೆ. ಎಲ್ಲ ಕಡೆ ಕಮಲ ಬೆಳೆದಿರುತ್ತಲ್ಲ, ಸೂರ್ಯನ ಕಿರಣ ಕಮಲದ ಮೇಲೆ ಬಿತ್ತು ಅಂದರೆ ಕಮಲ ಅರಳತ್ತೆ.
ಹಾಗೆ ಅರಳಿದ ಕಮಲ ಸೂರ್ಯ ತಗೊಂಡಂತೆ ಪರಮಾತ್ಮನಿಗೆ ಪೂಜೆ ಮಾಡೋದಕ್ಕೋಸ್ಕರವಾಗಿ. ಸರಿ, ಸೂರ್ಯನಿಗೆ ಕೃಷ್ಣಾವತಾರ ಆಗಿದ್ದು ಯಾರು ಹೇಳಿದ್ರು? ಶುಂಜತ್ ಪಕ್ಷಿಗಣಾನ್ನಿಶಮ್ಯ, ಪಕ್ಷಿಗಳೆಲ್ಲ ಕಲಕಲಕಲ ಶಬ್ದ ಮಾಡ್ತಲ್ಲ, 5 ಗಂಟೆಗೆ ಎದ್ದುಬಿಡ್ತಾರೆ. ನಮಗಿಂತ ಅದು ವಾಸಿ, 7:30 ಆದರೂ ಹೇಳೋದಲ್ಲ, ರಂಡೆ ಮುಸುಗು ಹಾಕ್ಕೊಂಡು ಸತ್ತೋತ. ಕೆಲವು ಪಾಪ ಮಾಡಿದರೆ ಪಾಪ ಮಾತ್ರ ಬರುತ್ತೆ, ಪುಣ್ಯ ಹೋಗೋಲ್ಲ. ಕೆಲವು ಪಾಪ ಕೆಲಸ ಮಾಡಿದರೆ ಪುಣ್ಯನೂ ಹೋಗುತ್ತೆ, ಪಾಪನೂ ಬಂದ್ಬಿಡುತ್ತೆ. ಅದು ಯಾವುದು ಅಂದರೆ ಇದು. ಹಾಗಾಗಿ ಅಂದರೆ ಬ್ರಾಹ್ಮಿ ಮುಹೂರ್ತೆ ಯಾನಿದ್ರ ಸಾನಿದ್ರ ಪುಣ್ಯನಾಶಿನಿ, ಧರ್ಮಶಾಸ್ತ್ರದ ಮಾತು. ಬ್ರಾಹ್ಮ ಮುಹೂರ್ತ ಅಂದರೆ 5 ಗಂಟೆ ಮೇಲೆ. 5 ಗಂಟೆ ಮೇಲೆ ಯಾರು ಮುಸುಗು ಹಾಕೋ ಮಲ್ಕೊಂಡಿರ್ತಾರೆ ಅವ್ರ ಪುಣ್ಯ ಎಲ್ಲ ಹಾಳಾಗೋಗುತ್ತೆ. ಅಷ್ಟೇ ಇಲ್ಲ, ಈ ಕೆಲವರೆಲ್ಲ ಸ್ನಾನ ಮಾಡ್ತಾರಲ್ಲ ಗಂಗಾ ಸ್ನಾನಾದಿಗಳೆಲ್ಲ 5 ಗಂಟೆಗೆ, ಆ ಪಾಪ ಎಲ್ಲ ಬಿಡ್ತಾರೆ. ಗಂಗಾದ ನದಿಗಳು ಕೇಳಿದ್ರು ಎಷ್ಟೋ ಸಾವಿರಾರು ಜನ ನಮ್ಮಲ್ಲಿ ಪಾಪ ಬಿಟ್ಟು ಹೋಗ್ತಾರೆ. ಆ ಪಾಪನ ಏನು ಮಾಡಬೇಕು? ಯಾರು 5 ಗಂಟೆ ಆದರೂ ಮಲ್ಕೊಂಡಿರ್ತಾರೋ ಅವ್ರಿಗೆ ಕೊಟ್ಬಿಡ್ರಿ. ನೋಡ್ರಿ ಎಷ್ಟು ಅನರ್ಥ ಇದೆ. ನಮ್ಮ ಪುಣ್ಯ ಹೋಗುತ್ತೆ, ಸ್ನಾನ ಮಾಡಿದವರು ಪಾಪನ ಹೋಗಿ ಬರ್ತದೆ. ಅದಕ್ಕೆ 5 ಗಂಟೆ ಹೇಳೋದು. ಮುಖ ಪ್ರಖ್ಯಾನ ಮಾಡಿಕೊಂಡು ತುಳಸಿ ಮೃತ್ತಿಕ ಹಚ್ಕೊಂಡು, ಹೆಣ್ಮಕ್ಳಾದರೆ ಮನೆ ಮುಂದೆ ಸಾರಸಿ ಗುಡಿಸಿ ರಂಗೋಲಿ ಹಾಕಿ ದೀಪ ಹಚ್ಚಿಟ್ಟು ದೇವರಿಗೆ ಇದೆಲ್ಲ ಮಾಡಬೇಕು. ಅಂದರೆ ಲಕ್ಷ್ಮೀದೇವಿ ಬರೋ ಕಾಲ ಅದು. ಬ್ರಾಹ್ಮ ಮುಹೂರ್ತ ಅಂದರೆ ದೇವತೆಗಳು ಮನೆ ಪ್ರವೇಶ ಮಾಡೋ ಕಾಲ. ಅವ ಬಾಲ್ ಹಾಕ್ಕೊಂಡಿದ್ರೆ 8 ಗಂಟೆ ಮೇಲೆ ಬಾಲ್ ತೆಗೆದ್ರೆ ಕಲಿ ಹೆಂಡತಿ ಬಂದ್ಬಿಡ್ತಾಳ ಅಕ್ಕ ಲಕ್ಷ್ಮಿ. ಶಿಂಜತ್ ಪಕ್ಷಿಗಣಾನ್ ನಿಶಮ್ಯ ಪರಮಂ ಕೃಷ್ಣಾವತಾರಂ ರವಿಹಿ, ಪಕ್ಷಿಗಳ ಕಲಕಲ ಧ್ವನಿ ಹೇಳ್ರಿ ಹೇಳ್ರಿ, ಕೃಷ್ಣಾವತಾರ ಆಯಿತು ದೇವರ ಹೇಳಿದಾಗ ಪಕ್ಷಿಗಳು ಹೇಳತ್ತಂತೆ. ಹಾಗಾಗಿ ತತ್ ಪೂಜಾರ್ಥಮಿವೋದಿತೋ, ಹಾಗೆ ಆ ಸೂರ್ಯ ಭಗವಂತನ ಪಾದಾರವಿಂದಕ್ಕೆ ತನ್ನ ಕೈಯನ್ನು ಸಮರ್ಪಣೆ ಮಾಡ್ದ. ಅದೆಂಗೆ ಗೊತ್ತಾಯಿತು? ದೇವರ ಕಾಲ ಮೇಲೆ ಬಿಸಿಲು ಬಿದ್ದಿತ್ತಂತೆ. ಅದಕ್ಕಿಷ್ಟು ಶ್ಲೋಕ. ದೇವರ ಪಾದ ಮೇಲೆ ಬಿಸಿಲು ಬಿತ್ತು ಅಂದರೆ ಸೂರ್ಯನ ಕಿರಣ, ಆ ಬಿಸಿಲಿಗೆ ಕಿರಣ ಅಂತ ಕರೀತಾರೆ. ಅವನ ಕೈಗಳು 1,000 ಕೈ ಭಗವಂತನ ಪಾದವನ್ನು ಸ್ಪರ್ಶವನ್ನು ಮಾಡಿ ನಿನ್ನ ಅನುಗ್ರಹ ಇರಬೇಕಪ್ಪ ಅಂಥೇಳಿ ಸೂರ್ಯ ಕೇಳ್ಕೊಂತಾನ. ದಿವಿದ್ಯುರತ್ನೇ ಅಭ್ಯುಜಿತೆಂಬುದಾನಿ ಭೂಮಿ ಪ್ರಸೇದು ಭುವನೋದಯಾನಿ ಇಹ ಪ್ರಜಾತೆ ಯದುವಂಶರತ್ನೇ ಸುರಾನನಬ್ಜಾನಿ ಚ ನಾಕಿ ಲೋಕೇ. ನೋಡಿ, ಮೇಲೆ ಸೂರ್ಯೋದಯ ಆದರೆ ಇಲ್ಲಿ ಕಮಲವೆಲ್ಲ ಅರಳತಂತೆ. ಇಲ್ಲಿ ಕೃಷ್ಣ ಪರಮಾತ್ಮನೆಂಬ ಸೂರ್ಯೋದಯ ಆದರೆ ದೇವತೆಗಳ ಮುಖಮೆಲ್ಲ ಅರಳತಂತೆ. ಓ, ದೈತ್ಯರ ಸಂಹಾರ ಆಯಿತು, ನಮಗೆ ಆನಂದ. ಜರಾಸಂಧ, ಶಿಶುಬಾಲ, ದಂತವತ್ರ, ನರಕಾಸುರ, ಹೆಣ ಎತ್ತಿತ ಇದ್ರು ದೇವತೆಗಳನ್ನೆಲ್ಲ. ನರಕಾಸುರ ಅಂತೂ ಆಗಾಗ ಸ್ವರ್ಗಕ್ಕೆ ಹೋಗೋದು, ಯುದ್ಧ ಮಾಡೋದು, ಅವರ ಅಪೂರ್ವಸ್ಥೆಯಲ್ಲಿ ಕಿತ್ಕೊಂಬಂದ್ಬಿಡ್ತದೆ. ಇಂದ್ರದೇವರ ತಾಯಿ ಅದಿತಿಯ ಕರ್ಣಕುಂಡಲ ಇತ್ತು, ಅದ್ಭುತ, ಅದನ್ನು ಕಿತ್ಕೊಂಡು ಹೋಗಿದ್ದು. ತೆಗೆದುಕೊಂಡು ಅಂತ ಹೇಳೋದಿಲ್ಲ, ಹಾಗೆ ಕಿತ್ಕೊಂಡು ರಾಬರಿ ಮಾಡ್ತಾರಲ್ಲ, ಹಾಗೆ ಹೇಳ್ಕೊಂಡು ಹೋಗ್ಬಿಟ್ಟಿದ್ರು. 300 ಯೋಜನ ಎತ್ತರದ ರತ್ನದ ಪರ್ವತ ಇತ್ತು, ಅದನ್ನು ತೊಗೊಂಬಂದ್ಬಿಟ್ಟಿದ್ರು. ಐರಾವತ ತೊಗೊಂಡು ಹೋಗ್ಬಿಟ್ಟಿದ್ದು. ಮತ್ತೆ ಎಲ್ಲಿ ಸುಂದರ ಹುಡುಗಿ ಕಾಣಿಸಬಾರ್ದು ಅವನ್ನೆಲ್ಲ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾ ಇದ್ದ. ಹೀಗೆ ನರಕಾಸುರ ಹುಟ್ಟಿದ್ದಂಡೆ ಕೆಲವರು ಹೆಣ್ಮಕ್ಳು ಮುಚ್ಚಿಟ್ಕೊಂಡ್ಬಿಡ್ತಾ ಇದ್ರು, ಕಟ್ಕೊಂಡು ಹೋಗ್ತಾನೆ ಅಂತ ಹೇಳಿ ಅವನು ಹುಡುಕಿ ಹುಡುಕಿ ಹೇಳ್ಕೊಂಡು ಹೋಗ್ತಾ ಇದ್ದ. ಸುಂದರ ಇದ್ರೆ ಸಾಕು. ಹೀಗೆ 16,100 ಜನ ಹುಡುಗಿಯರನ್ನ, ದೇವತಾಸ್ತ್ರೀಯರು, ಯಕ್ಷಸ್ತ್ರೀಯರು, ಗಂಧಸ್ತ್ರೀಯರು, ಚಕ್ರವರ್ತಿ ಮಕ್ಕಳು, ರಾಜರ ಮಕ್ಕಳು, ಅವನ್ನೆಲ್ಲ ಒಟ್ಟಿಗೆ ಜೈಲಿನಲ್ಲಿ ಹಾಕಿಟ್ಟಿದ್ದ, ಒಟ್ಟಿಗೆ ಮದುವೆ ಮಾಡ್ಕೋಬೇಕು ಅಂತ. ಸರಿ, ಆ ದೇವರ ಸಂಹಾರ ಮಾಡಿ ಅವನ್ನೆಲ್ಲ ಮದುವೆ ಮಾಡ್ಕೊಂಡು ಅಂತ ಇಟ್ಕೊಳ್ರಿ. ಅಂತೂ ನರಕಾಸುರ ಬ್ರಹ್ಮದೇವರು ವರ ಅವನಿಗೆ, ರುದ್ರದೇವರು ಇಂದ್ರದೇವರು ಏನೂ ಮಾಡಲಾರು. ಬ್ರಹ್ಮದೇವರು ಅವರನ್ನು ಮೀರೋ ಸಾಮರ್ಥ್ಯ ಇಲ್ಲ. ಅದಕ್ಕೆ ಅವರೆಲ್ಲ ಅವ್ರನ್ನ ನೋಡಿದ್ರೆ ಭಯಪಡ್ತಾ ಇದ್ರು. ರುದ್ರಾದಿ ದೇವತೆಗಳೆಲ್ಲ ರುದ್ರದೇವರಿಗೊಂದು ಸ್ಪೆಷಲ್ ವರ ಇತ್ತು. ಯಾರಿಗೇನು ವರ ಕೊಟ್ಟರು ಅವ್ರಿಗೆ ತಾಕದ ಹಾಗೆ ದೇವರು ವರ ಕೊಟ್ಟಾನಾದ ಕಾರಣ ರಾಕ್ಷಸರೆಲ್ಲ ರುದ್ರದೇವರ ಕಾಲು ಹಿಡ್ಕೊಂಡ್ಬಿಡ್ತಾರೆ. ಅವರ ತಪಸ್ಸು ಮಾಡಿ ಅವರಿಂದ ವರ ತೊಗೊಂಡ್ಬಿಡ್ತಾರೆ. ಅವರೊಂದು ಬಿಟ್ಟುಬಿಟ್ರೆ ಅಷ್ಟು ಮಿಕ್ಕನಾದ ಇಂದ್ರಾದಿ ದೇವತೆಗಳಿಗೆ ಬ್ರಹ್ಮದೇವರ ವರ ಮೀರೋ ಸಾಮರ್ಥ್ಯ ಇಲ್ಲ, ಹನುಮಂತ ದೇವರು ಮೀರೋ ಸಾಮರ್ಥ್ಯ ಉಂಟು. ಬ್ರಹ್ಮದೇವರ ವರವನ್ನು ಹನುಮಂತ ದೇವರು ಮೀರೋ ಸಾಮರ್ಥ್ಯ ಉಂಟು. ವಾದರಾಸೋಣ ಅಂತಾರೆ, ಎಷ್ಟು ಅದ್ಭುತ.
ಒಂದು ಅದ್ಭುತ ಆಯಿತು. ಸೂರ್ಯೋದಯ ಆದರೆ ಇಲ್ಲಿ ಕಮಲ ಅರಳಿತು, ಇಲ್ಲಿ ಕೃಷ್ಣ ಪರಮಾತ್ಮನ ಉದಯ ಆದರೆ ಅಲ್ಲಿ ಕಮಲ ಅರಳಿತು. ಒಂದು ದೇವತೆಗಳ ಮುಖ ಕಮಲ ಅದು ಅರಳಿತಂತ ಆನಂದ ಆಯಿತು. ಓ, ದೈತ್ಯರ ಸಂಹಾರ ಪ್ರಾರಂಭ ಆಯ್ತಪ್ಪ ಅಂತ ಹೇಳಿ, ತದಾ ಸ್ವಂಸೈ ಸಹ ರಾಜ ಹಂಸ್ಯ ಜನೈರ್ವೆದರಿಸ್ಯಂತ ಶನೈಶ್ಚರಂತ್ಯ. ಸನಂದಗೋಪ ಪ್ರೌದೌ ದ್ವಿಜೇಭ್ಯ, ನಂದಗೋಪ ಅಂತೂ ಗೋದಾನ ಭೂದಾನ ಹಿರಣ್ಯದಾನ ಏನು ಎಲ್ಲ ಅದ್ಭುತವಾಗಿ ಕೊಟ್ಟುಬಿಟ್ಟಿದ್ದಾನೆ. ಎಲ್ಲರಿಗೂ ದೊಡ್ಡ ಉತ್ಸವ ಮಾಡಿಬಿಟ್ಟ. ಯಶೋದಮ್ಮ ದೇವ್ರಿಗೆ ಹಾಲು ಕೊಡಿಸೋದೇ ಒಂದು ಭಾಗ್ಯ. ಕಂಸ ಅಂತೂ ಯಾವ್ಯಾವ ಊರು ಹೋ ನುಗ್ಗ್ರಿ ಪೂತನನ್ನು ಪ್ರತ್ಯೇಕ ಕರೆದ. ಯಶೋದ ಒಂದು ಗಂಡು ಮಗು ಹುಟ್ಟಿದೆ ಅಂತೆ, ಕೊಂದಾಕ್ಬಿಡು ನಾನು ನೋಡ್ಕೊಂತೀನಿ ಅಂತ ಹೇಳಿ ಪ್ರತ್ಯೇಕವಾಗಿ ಪೂತನನ್ನು ಕೊಟ್ಟು ಕಳಿಸ್ದ. ಸ್ವಾಪೂತನ, ಆ ಪೂತನ ಯಾರೊಂದೇ ರಾಮಾವತಾರದ ತಾಟಕಿನೇ ಇಲ್ಲಿ ಪೂತನ. ಆ ತಾಟಕಿಯನ್ನು ಕಾಳಿದಾಸ ವರ್ಣನೆ ಮಾಡ್ತಾನೆ ರಘುವಂಶದಲ್ಲಿ. ತಾಟಕಾಚಲ ಕಪಾಲ ಕುಂಡಲ ವಾತ್ಯಯೇವ ಪಿತೃಕಾನನೋತ್ಥಿತ. ಪಿತೃಕಾನನ ಸ್ಮಶಾನದಲ್ಲಿ ಬಿರುಗಾಳಿ ಹೇಳುತ್ತಲ್ಲ ಹಾಗಿದ್ಲು ತಾಟಕ. ಒಂದು ಕೈಲಿ ತ್ರಿಶೂಲ ಹಿಡ್ಕೊಂಡಿದ್ಲು, ಆ ತ್ರಿಶೂಲದಲ್ಲಿ ಆನೆ ಸಿಂಹ ಹುಲಿ ಎಲ್ಲ ಅದರಲ್ಲಿ ಚುಚ್ಚಿದ್ಲು. ಆಗಾಗ ಬಾಯಿಲಿ ಹಾಕೊಂಬೋಣ ಅಂತ ಪಪ್ರಿಮೆಂಟ್ ಇದ್ದಾಗೆ ಏನ್ರಿ ಅದು. ಆದಮೇಲೆ ಈ ಆನೆ ಇರುತ್ತಲ್ಲ ಅದನ್ನು ತಲೆ ಕತ್ತರಿಸಿ ಈ ಕಿವಿಗೆ ಈ ಕಿವಿಗೆ, ನಾವೆಲ್ಲ ಪ್ಲಾಸ್ಟಿಕ್ ಆನೆ ಹಾಕ್ಕೋಬೋದು ಭಾರ ಇರೋದ್ರಲ್ಲಿ. ನಿಜವಾಗಲೂ ಆನೆ ರೀ, ಆನೆಯನ್ನು ನಿಜವಾಗಲೂ ಆನೆ ತಲೆಯಲ್ಲಿ ಜೋತು ಹಾಕ್ಕೊಂಡಿದ್ಲಿ ಈ ಕಿವಿಗೆ ಆ ಕಿವಿಗೆ. ಅಂದರೆ ರಕ್ತ ಸುರಿತಾ ಇದ್ದರೆ ಅದೇನೋ ಸ್ಪ್ರೇ ಇದ್ದಾಗೆ ಆನಂದ ಅವಳಿಗೆ ರಕ್ತದ ವಾಸನೆ. ಉಟ್ಕೊಂಡಿದ್ದು ಸೀರೆ ಗೀರೆ ಅಲ್ಲ, ಏನಾದರೂ ಸೀನ್ ಇದ್ರೆ ಪಟ್ಟಂತ ಹರಿದೋಗುತ್ತೆ ಅಷ್ಟೇ. ಆನೆ ಚರ್ಮ ಉಟ್ಕೊಂಡಿದ್ಲು ಅವಳು. ಇಂಥ ತಾಟಕ ಚಲ ಕಪಾಲ ಕುಂಡಲ ವಾತ್ಯಯೇಮ ಪಿತೃ, ಅಂತಹ ತಾಟಕೇನೇ ಪೂತನಾಗಿ ಬಂದಿದ್ದಾಳೆ. ಯಶೋದಮ್ಮ ಮಗುವನ್ನು ಹಾಲು ಕೊಡಿಸ್ತಾ ಅರ್ಧಂಬರ್ಧನಿದ್ರೆ ಅದರಲ್ಲಿ ಮುದ್ಗಾರ ಹುಟ್ಟದೆ ದೇವರು ಹುಟ್ಟುಬಿಟ್ಟಿದ್ದಾನ. ಅರ್ಧಂಬರ್ಧನಿದ್ರೆ ಪೂತನ ಬಂದಾಳೆ, ಮಗನ ಕಡೆ ಎಟ್ಬುದ್ದಾಗಿದ್ದೆ ಮಗನ ಕಡೆ ಅಂತ ಹೇಳಿ ಮೆಲ್ಲಿಗೆ ಎತ್ಕೊಂಡ್ಬಿಟ್ಟಿದ್ದಾನೆ. ಯಾರು ಕೇಳ್ತಾ ಇದ್ರು ಹೆಣ್ಮಕ್ಳಿಗೆ ಅದೊಂದು ದೊಡ್ಡ ಹೆಮ್ಮೆ. ನಮ್ಮ ಮಗು ನಮ್ಮ ಕೈಲಿ ಇರೋದೇ ಇಲ್ಲಮ್ಮ, ಎಲ್ಲ ಹೊತ್ಕೊಂಬಿಡ್ತಾರೆ ನೋಡ್ರಿ, ಏನು ಅಷ್ಟು ಮುದ್ದಾಗಿದೆ ಅಂತ. ಒಳಗೆ ಮಾತ್ರ ನಮ್ಮ ಕೈಲೇ ಬಿಡೋಲ್ರಿ, ಎಲ್ಲ ಎತ್ಕೊಂಡು ಹೋಗ್ತಾರೆ. ಇನ್ನು ಕೆಲವರು ನಮ್ಮ ಮಗುನ ಯಾರೂ ಎತ್ಕೊಂಬಲ್ಲಮ್ಮ, ಹೆಗ್ಗಣ ಇದ್ದಂಗೆ ಇರ್ತ ಯಾರು ಎತ್ಕೊಂತಾರೆ, ಈ ಹಡ್ದೋಳು ಮಾತ್ರ ಎತ್ಕೋಬೇಕು, ಕಾಕಿ ಪಿಲ್ಲ ಕಾಕಿಕೆ ಮುದ್ದು ಅಂತ. ಹಾಗಾಗಿ ಮಗುನ ಎತ್ಕೊಂಬಿಟ್ಟಿದ್ದಾಳೆ, ತೊಡೆ ಮೇಲೆ ಹಾಕ್ಕೊಂಡು ಮತ್ತು ಹಾಲು ಕುಡಿಸಿದ್ದಾಳೆ. ಸ್ವಾಪೂತನ ಉಚ್ಚಸ್ತನ ಕುಂಭ ಚುಂಬಿ ಮುಖಾರವಿಂದು ಹರಿರಾಭ ಭಾಸೆ. ದೇವರು ಏನು ಅವ ದೇವ್ರು ನೋಡಿ ತೊಡೆ ಮೇಲೆ ಹಾಕ್ಕೊಂಡು ನಕ್ಕಳಂತೆ, ನೀನು ಏನು ಮಾಡ್ತೀನಿ ಅಂತ. ದೇವರು ನಕ್ಬಿಟ್ಟ, ನಗ್ತೆ ನೀನು. ದೇವ್ರಂದ, ನಾನೇ ನೀನು ಹುಡುಕೊಂಬರ್ಬೇಕಾಗಿತ್ತು, ನೀವೇ ನಾ ದಗ್ಗರ ವಚ್ಚ ನಾವು ನೀವೋನೇನೋ ಚೂಸ್ಕೊಂಡಾಮಂದ. ಹಾಗಾಗಿ ಗಾಢಂ ಕನಭ್ಯಂ ಭಗವನ್ ಪ್ರಪಿಡ್ಯ ಪ್ರಾಣೈಸ್ಸಮಂ ರೋಷಸಮನ್ವಿತೋ ಪಿಬತೆ. ಪಂಚ ಪ್ರಾಣವನ್ನೇ ಹೇಳ್ದಾನೆ, ಅವಳು ಬಿಡೋ ಬಿಡೋ ಬಿಡೋ, ಯಮಪಟ್ಟಣಕ್ಕೆ ಬಿಡ್ತೀನಿ ನಾನು, ಸ್ಟಾಪ್ ನೀನು ಅಂತ ಹೇಳಿ ಹೋಂತ ಕಿರುಚಿ ನಿಜರೂಪ ಬಂದು ಹೋಗುತ್ತೆ. ಊರ್ವಶಿ ಇದ್ದಾಗಿದ್ಲು ಅವಳು, ಗೋಕುಲಕ್ಕೆ ಬಂದಾಗ ಸತ್ಮೇಲೆ ನಿಜರೂಪ ಬಂದು ಹೋಯ್ತು. ಕಾಲು ಅಮರ ಜ್ಯೋತನಗರ, ತಲೆ ಸಿಟಿ ಮಾರ್ಕೆಟ್. ಅವ ಕಣ್ಣೇನು ಮೂಗೇನು, ಆ ಮೂಗಿನಲ್ಲಿ ಆನೆಗಳು, ಇಲ್ಲೊಂದು ಆನೆ ಇಲ್ಲೊಂದು ಆನೆ ಸಂಸಾರ ಮಾಡ್ಕೊಂಡು, ಹೆಂಡತಿ ನಾಲ್ಕೆಂಟು ಮಕ್ಕಳು ಸಮೇತ ಸಂಸಾರ ಮಾಡ್ಕೊಂಡು ಇರಬಹುದಂತ ಆ ಮೂಗಿನಲ್ಲಿ. ಇನ್ನೆಷ್ಟು ಮೂಗಿರುತ್ತೆ ನೋಡ್ಕೊ, ಆನೆ ಮೂಗಿನಲ್ಲಿ ಹಾಯಂತೆ ಎದ್ದು ನಿಂತು ಮಾಡುತ್ತೆ ಅಂದರೆ ಅವಳು ಮೂಗು ಹಿಡ್ದಪ್ಪ. ಅವಳ ಕಣ್ಣು ದೊಡ್ಡ ಕೆಂಪಾಮುದ್ದಿ ಕೆರೆ ಇದ್ದಾಗಿತ್ತು. ಈಗಿನವ್ರಿಗೆ ಗೊತ್ತಿಲ್ಲ ಕೆಂಪಾಮುದ್ದಿ ಕೆರೆ ಅಂದರೆ, ಎಲ್ಲ ಚಾಮರಾಜಪೇಟೆಯಲ್ಲಿ ಇತ್ತು, ಅಲ್ಲೆಲ್ಲ ಹೆಣ ಸೋಳು ಸ್ಮಶಾನ ಅದು, ಅಲ್ಲೆಲ್ಲ ಸುತ್ತಲೂ ಮನೆ ಮಾಡ್ಕೊಂಬಿಟ್ಟಾರೆಲ್ಲ, ಪಿಶಾಚಿಗಳು ಓರ್ ಹೊರಟೋಯ್ತು ಮನುಷ್ಯರು ನೋಡಿ. ಹಾಗಾಗಿ ಈ ಪಿಶಾಚಿಗಳಿಗೆ ಮನುಷ್ಯರು ನೋಡಿದ್ರೆ ಭಯ. ಹಾಗಾಗಿ
ಇಲ್ಲಿ ವಾದರಾಸ್ತವಳು ಅಂತಾರೆ, ಅಲ್ರಿ ವಿಷ ಕುಡಿದವನು ಅವನು ಸತ್ತಿದ್ದವಳು ಅದು ಹೆಂಗದ? ವಾದರಾಜರಂದ್ರು ದೇವರ ಅಮೃತಪಾನ ಮಾಡಿದ್ದ, ಅದಕ್ಕೆ ಇವಳು ವಿಷ ಏನು ಮಾಡಿಲ್ಲ. ಎಲ್ಲಿ ಅಮೃತ? ರಮಾಧರೋಷ್ಟಾಮೃತಪಾನ ಜಾತ ಮಹಾನುಭಾವೇನ ನಪೂತನಾಯ ಉರೋಜ ಸಂಗಿ ಆರ್ಥಿಕ ರೋಗರೋಸೌ ಬಭೂವ ಬಾಲಸ್ಯ ಬಲಾನುಜಸ್ಯ. ಎಂಥ ಮಾತುಗಳು ಹಾಕ್ತಾರೆ ವಾದರಾಜ. ರಮಾದೇವಿಯ ಅಧರಾಮೃತ ಪಾನ ಮಾಡಿದ್ದ ದೇವರು ಅಮೃತ ಕುಡಿದವ್ರಿಗೆ ವಿಷಯ ಏನು ಮಾಡ್ತಾನ್ರಿ? ಅದಕ್ಕೆ ದೇವ್ರ ವಿಷಯ ಏನು ಮಾಡಿಲ್ಲ. ಇನ್ನೊಂದು ಬಲಾನುಜಸ್ಯ, ಬಲರಾಮನ್ ತಮ್ಮ ರೀ ಬಲರಾಮ ದೇವರು, ಶೇಡು ದೇವರು ಹಾವುಗಳಿಗೆ ಸುಪ್ರೀಂ ಶೇಡು ದೇವರು. ಆಮೇಲೆ ಶೇಡು ದೇವರು ತಮ್ಮಂಗೆ ವಿಷ ಏನು ಮಾಡುತ್ತಾ? ಈ ಎರಡು ಮೂರು ಕಾರಣದಿಂದ ದೇವ್ರಿಗೆ ವಿಷ ಏನೂ ಮಾಡಲಿಲ್ಲ. ಸರಿ, ಏಕದಂ ರಾಮಾವತಾರನೂ ಅಷ್ಟೇ ಕೃಷ್ಣಾವತಾರೂ ಅಷ್ಟೇ, ಹೆಣ್ಣಿನೇ ಕುಂದ, ಅಲ್ಲಿ ಪೂತನ ಅನ್ಕೊಂದ, ಅಲ್ಲಿ ತಾಟಕಿಯನ್ನ ಇಲ್ಲಿ ಪೂತನ, ಪ್ರಾರಂಭದಲ್ಲೇ ಹೆಣ್ಣು ಕೊಲ್ಲೋದೇನ್ರಿ? ವಾದರಾಜರಂತಾನೆ ಅವಳು ಕೊಂದಿಲ್ಲ, ಪೂತನನ್ನು ದೇವರು ಕೊಂದಿಲ್ಲ, ಅವಳೇ ಓಡಿ ಹೊಟ್ಟೋಗ್ಬಿಟ್ಲಂತ. ಅವಳೇ ಓಡಿ ಹೊಟ್ಟೋದ್ಲು ದೇವ್ರನ್ನ ಹಾಲು ಕುಡಿಸಿ. ಯಾಕೆಂದರೆ ನಾವೆಲ್ಲ ಮೆಡಿಕಲ್ ಶಾಪಿಂದ ಮತ್ತು ಔಷಧ ತೊಗೊಂಬಂದಿರ್ತೀವಿ, ಅದರಲ್ಲಿ ಎಕ್ಸ್ಪೈರಿ ಡೇಟ್ ಆಗಿಬಿಟ್ರೆ ಅವ್ರು ಹೊಡಿಲಿಕ್ಕೆ ಹೋಗ್ತೀವಿ, ಕಂಪ್ಲೇಂಟ್ ಕುಂಬಿಡ್ತೀವಿ ಅಷ್ಟೇ ಅಂಥೇಳಿ ಅವಳು ಭಯಂಕರ ವಿಷ, ಬಾಯಿಟ್ಟ ತಕ್ಷಣ ಮಗು ಸತ್ತೇ ಹೋಗಬೇಕು ಅಂತ ಆ ಭಯಂಕರ ವಿಷವನ್ನು 100,000 ರೂಪಾಯಿ ಕೊಟ್ಟು ತೊಗೊಂಬಂದಿದ್ಲು. ಈ ಪಾತಾಳದಲ್ಲಿ ಹಾವುಗಳಿಂದ ಖರೀದಿ ಮಾಡ್ಕೊಂಬಂದಿಲ್ಲಂತೆ. ಯಾವಾಗ ದೇವರ ವಿಷ ಕುಡ್ದ ಅವನಿಗೇನು ಆಗಿಲ್ವಲ್ಲ, ಓಹೋ ಕಲ್ತಿ ವಿಷ ಕೊಟ್ಟಾರ ಇವರೆಲ್ಲ ಅಂಥೇಳಿ ಹಾವಿನ ಕೊಲ್ಲಿಕ್ಕೆ ಓಡೋದಿಲ್ಲ, ಅವಳೇ ಹೋಗ್ಬಿಟ್ಲ್ರಿ. ದೇವರು ಕೊಂದ ಹಾಕಿಲ್ಲ, ದೇವರು ಏನು ಮಾಡ್ತಾನೆ ಪಾಪ. ಅಪಿಪ್ರದತ್ತೆ ಗರಲೇ ಶಿಶುಂತಂ ಅಭೀತಮಾಲೋಕ್ಯ ಭುಜಂಗ ಸಂಗನ್ ವಿಭೀಷಯಂತಿ ಸಮಗಾದದಸ್ತ ನಚೇದ್ವಿಪರ್ಯಸ್ತ ಮೃತ್ಯುಕ್ಷತಂ ಸ್ಯಾತ್. ಏನು ಮಾತು ವಾದರಾಜರಂತಾರೆ, ವಿಷ ಕೊಡದವನು ಇವನು, ಸತ್ತಿದ್ದು ಪೂತನ, ಅದು ಹೆಂಗಾಯ್ತರೆ? ಅದೇನಾಗಿಲ್ಲ, ಅವನು ವಿಷ ಅಧರಾಮೃತ ಪಾನ ಮಾಡಿದ್ದ ಶೇಡ್ ದೇವರು ತಮ್ಮ, ಅದಕ್ಕೆ ವಿಷ ಏನು ಮಾಡಿದ? ಅವಳು ಅವಳೇ ಓಡೋಗ್ಬಿಟ್ಲು ಪಾತಾಳಕ್ಕೆ, ದೇವರು ಕೊಂದೇ ಇಲ್ಲ. ಹಾಗಾಗಿ ಮುಕುಂದ ವಿದ್ವೇಷ ವಿಷಾನುಷಂಗ ವಿಯೋಜಿತಾಂಗಿ ಕಿಲಪೂತನೈಕ. ಭಾಗವತಲ್ಲಿ ಏನು ಮಾಡ್ತಾರೆ ಅಂದರೆ, ಆದ ಮೇಲೆ ಮಗುವಲ್ಲಿ ನಂದಗೋಪ ಮಧುರಾಗಿ ಹೋಗಿದ್ದ, ಕಂಸನಿಗೆ ಟ್ಯಾಕ್ಸ್ ಕೊಡೋದಕ್ಕೋಸ್ಕರ. ಆ ಸಮಯದಲ್ಲಿ ನಂದಗೋಪ ಇರಲಿಲ್ಲ, ಕಂಸನಿಗೆ ಏನೇನು ಕೊಡಬೇಕು ಟ್ಯಾಕ್ಸ್ ಎಲ್ಲ ಕೊಟ್ಬಿಟ್ಟು ವಸುದೇವನ ಮಾತಾಡಿಸ್ಕೊಂಡು ಮಾತಾಡ ಅಣ್ಣ ತಮ್ಮಂದ್ರೆ ಇಬ್ಬರು ಕೂಡ ಸ್ವಾರಸ್ಯ ನೋಡಿದ್ರ, ವಸುದೇವ ಕ್ಷತ್ರಿಯ ನಂದಗೋಪ ವೈಶ್ಯ, ಇಬ್ಬರು ಅಣ್ಣ ತಮ್ಮಂದ್ರೆ ಒಂದೇ ತಂದೆ ಮಕ್ಕಳೇ. ಶೂರಸೇನ ರಾಜನಿಗೆ ಕ್ಷತ್ರಿಯ ಕನ್ಯೆಯಲ್ಲಿ ಹುಟ್ಟಿದವನು ವಸುದೇವ, ವೈಶ್ಯ ಕನ್ಯೆಯಲ್ಲಿ ಹುಟ್ಟಿದವನು ನಂದಗೋಪ. ಒಂದು ಶೂದ್ರ ಸ್ತ್ರೀನೂ ಮದುಮಗ, ಬ್ರಾಹ್ಮಣರು ಬ್ರಾಹ್ಮಣ ಕ್ಷತ್ರಿ ವೈಶ್ಯ ಶೂದ್ರರು, ನಾಲ್ಕು ಜಾತಿನ ಮದುವೆ ಮಾಡ್ಕೋಬೋದು. ಕ್ಷತ್ರಿಯರು ಕ್ಷತ್ರಿಯ ವೈಶ್ಯ ಶೂದ್ರರು, ಮೇಲಿನ ಜಾತಿ ಕನ್ಯಾ ಮದುವೆ ಮಾಡ್ಕೋಬಾರ್ದು. ಅಧಮ ಪುರುಷ ಉತ್ತಮ ಜಾತಿ ಸ್ತ್ರೀ ಆಗಬಾರ್ದು, ಉತ್ತಮ ಪುರುಷ ಅಧಮ ಜಾತಿ ಸ್ತ್ರೀನ ಮದುವೆ ಮಾಡ್ಕೋಬೋದು. ವೈಶ್ಯ ವೈಶ್ಯ ಕನ್ಯೆ ಶೂದ್ರ ಕನ್ಯೆ ಮಾಡ್ಕೋಬೋದು, ಶೂದ್ರ ಶೂದ್ರ ಕನ್ಯೆ ಮಾತ್ರ ಮೇಲಿನ ಜಾತಿ ಮಾಡ್ಕೋಬಾರ್ದು. ಶೂದ್ರ ಬ್ರಾಹ್ಮಣ ಸ್ತ್ರೀನ ಮದುವೆ ಮಾಡಿಕೊಂಡ್ರೆ ಅವರಿಬ್ಬರಿಂದ ಹುಟ್ಟೋನು ಚಂಡಾಲ ಆಗಿಬಿಡ್ತಾರೆ. ಆದ ಕಾರಣ ಉತ್ತಮ ಜಾತಿ ಪುರುಷ ಅಧಮ ಜಾತಿ ಸ್ತ್ರೀ ಆದರೆ ತಂದೆ ಗುಣ ಬರುತ್ತೆ, ತಾಯಿ ಜಾತಿ ಬಂದು ಹೋಗುತ್ತೆ. ಅಂದರೆ ಮಾತೃಜಾತಿ ಹಿ ಪಿತೃಗುಣ ಅಂದರು ವೇದವ್ಯಾಸದೇವರು. ಹಾಗಾಗಿ ವಸುದೇವ ಕ್ಷತ್ರಿಯ, ನಂದಗೋಪ ವೈಶ್ಯ ಕೋಮಟಿ. ಹಾಗಾಗಿ ಮಾ ಬೇಗ ಹೋಗಪ್ಪ ಅವನಂತಾನೆ, ನೋಡು ಎಲ್ಲ ಮಕ್ಕಳು ಕೊಲ್ತಾ ಇದ್ದಾರಪ್ಪ, ಕಂಸನ ಮಾತಿಂದ ಮಗುನೆಲ್ಲ ಬಚ್ಚಿಟ್ಕೊಂಬಿಡು, ನೀನು ಹೋಗು ಅಂತ ಹೇಳಿ ಬರೋ ಕಾಲಕ್ಕೇನೆ ಇಷ್ಟು ಅನರ್ಥ ಜರುಗೋಯಿತು. ಮಗು ಎಲ್ಲೇ ಯಾರೋ ಕೇಳಿದ್ರು ಕೊಟ್ಟುಬಿಟ್ಟಾರಿ, ಕಂಡೋಗಿಲ್ಲ ಮಕ್ಕಳು ಕೊಡ್ತೀಯ, ಮಕ್ಕಳು ಕೊಲ್ಲೋರು ಬಂದುಬಿಟ್ಟಿದ್ದಾರೆ ಅಂತೇಳಿ ಯಶೋಧಾನ ಬೈದು ಹುಡುಕಿ ಹುಡುಕಿ ಅವಳು ಎದೆ ಮೇಲೆ ಆಡುತ್ತಾ ಮಲ್ಕೊಂಡಿದ್ದ ಪಟಕ್ಕಂತ ಮಗುನ ಎತ್ಕೊಂಡ್ರು. ಆಮೇಲೆ ದೃಷ್ಟಿ ತೆಗೆದು ಆ ಮಗುಗೆ ಪರಕೆಯಿಂದ, ಇವಾಗ ಪರಕೆಯಿಂದ ತೆಗಲಿಕ್ಕೆ ಪರಕೆಯೇ ಸಿಗೋಲ್ಲ ಅಂಥದ್ದು, ಯಾವುದೋ ಸುಡುಗಾಡ ಚಾಮರ ಇದ್ದಾಗಿರುತ್ತೆ. ಹಿಂದಿನ ಕಾಲದಲ್ಲಿ ಪರಕೆಗಳು ಅಂತ ಹೇಳಿದ್ರೆ ಅದನ್ನೆಲ್ಲ ಗೋಡೆಗಿಟ್ಟರು ಪಟ ಪಟ ಶಬ್ದ
ಎಷ್ಟು ಶಬ್ದ, ನಮ್ಮ ಮಗು ಎಷ್ಟು ದುಷ್ಟು ಆಗಿದೆಯಮ್ಮ, ಎಷ್ಟು ಶಬ್ದ ಮಾಡುತ್ತೆ ನೋಡೆ ಅಂತ. ಅದೊಂದು ಸಮಾಧಾನ ಹೆಣ್ಮಕ್ಕಳಿಗೆಲ್ಲ. ಇವಾಗ ಅಂಥ ಪರಕೇನೇ ಸಿಗೋಲ್ಲ, ಎಲ್ಲ ಹಾಳು ಮಾಡಿಬಿಟ್ಟಾರ. ಆನಂದ ತೀರ್ಥ ಮತ ಮುಜ್ಜಿತ ದೋಷ ಜಾತಂ ಸ್ವಾನಂದದಾಯಿ ಶಿಥಿಲೀಕೃತ ಮತ್ತಮಾಯಿ. ವಾದರಾಜರಂತಾರೆ, ಅಲ್ಪ ನಿಮಗೆಲ್ಲ ಇಷ್ಟು ಸದ್ಬುದ್ಧಿ ಹೇಗೆ ಬಂತು, ನಿಮಗೆಲ್ಲ ಈ ಜ್ಞಾನ ಹೇಗೆ ಬಂತು? ಆನಂದ ತೀರ್ಥ ಮತಂ, ಆನಂದ ತೀರ್ಥರ ಮತವನ್ನು ಅವಲಂಬನೆ ಮಾಡಿ ನಮ್ದೆಲ್ಲ ಯಥಾರ್ಥ ಜ್ಞಾನವೇ. ಸ್ವಾನಂದದಾಯಿ ಶಿಥಿಲೀಕೃತ ಮತ್ತಮಾಯಿ, ನಾನೇ ದೇವರು ಎಂಬರು ದೊಡ್ಡ ಅಪರಾಧ ಮಾಡ್ತಾ ಇದ್ದಾರೆ, ಅವರ ಖಂಡನ ಮಾಡಲಿಕ್ಕೆ ಆನಂದ ತೀರ್ಥರ ಅವತಾರ ಮಾಡಾರೆ, ನಾವು ಅವರ ಆಜ್ಞಾನುಸಾರವೇ ನಮ್ಮ ಯಥಾಶಕ್ತಿ ನಾವು ಮಾಡ್ತೀವಿ ಅಂತಾರೆ ವಾದರಾಜರು. ಆದಮೇಲೆ ಅಥಾಪರೋ ದೈತ್ಯ ಕದಂಬ ಕಾಕುರೋ, ಮೆಲ್ಲ ಮೆಲ್ಲಗೆ ಪರಮಾತ್ಮ ಬೋರಳು ಬಿದ್ದ ಮುನ್ಸರದ 3 ತಿಂಗಳಾಯಿತು. ಬಾಣಂತಿನ ಮಗುವನ್ನು ದೇವಾಲಯ ಕರ್ಕೊಂಡು ಹೋಗ್ಬೇಕಲ್ಲ, ಊರ ಹೊರಗೆ ಅಂಬಿಕಾ ದೇವಾಲಯ ಅಂತ ಯಾದವರಿಗೆಲ್ಲ ಕುಲದೇವತಾ ಯಶೋಧ ಹೇಳ್ಬಿಟ್ಟದು, ಎಲ್ಲ ಅಲ್ಲೇ ಬಂದ್ಬಿಡಮ್ಮ, ಬ್ರೇಕ್ಫಾಸ್ಟು ಊಟ ಗೀಟ ಎಲ್ಲ ಅಲ್ಲೇ, ಅಲ್ಲೇ ನಿಮಗೆ ಬಿಸಿನೀರು ಸ್ನಾನ ಮಾಡೋಕ್ಕೂ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿಬಿಟ್ಟಿದ್ರು. ಎಲ್ಲ ಆ ವನಕ್ಕೆ ಬಂದ್ಬಿಟ್ಟಿದ್ದಾರೆ, ದುರ್ಗಾ ವನಕ್ಕೆ ಬಂದ್ಬಿಟ್ಟಿದ್ದಾರೆ. ಭಗವಂತನ ಎರೆದು ಚುಕ್ಕೆ ಸ್ನೋ ಪೌಡರ್ ಎಲ್ಲ ಹಚ್ಚಿ ಆ ಒಂದು ಭಂಡಿ ಕೆಳಗೆ ಮಲಗಿಸಿದ್ರು. ಸ್ಟ್ಯಾಂಡಿಂಗ್ ತೊಟ್ಟಲು ಬಂದಿತ್ತೋ ಇಲ್ಲೋ ಅಂದರೆ ಭಂಡಿ ಕೆಳಗೆ ಜೋಂಡ್ಲಿ ಕಟ್ಟಿ ಮಗುನ ಮಲಗಿಸಿದ್ದಾರೆ. ಅಲ್ಲಿ ಶಕಟಾಖೋ ರಾಮ ದೈತ್ಯ ರುದ್ರವರಾತೆ ಮೃತ್ಯುಜ್ಜಿತ, ಶಕಟಾಸುರಾಂಬ ದೈತ್ಯ ರುದ್ರದೇವರ ವರಬಲದಿಂದ ಮೃತ್ಯುವೇ ಇಲ್ಲಂತ ಅವನೇ. ಎಷ್ಟೋ ಜನನ ಕೊಂದು ಹಾಕ್ಬಿಟ್ಟಿದ್ದ, ದೇವರ ಮೇಲೆ ಬಿದ್ದು ಕೊಂದು ಹಾಕಬೇಕು ಅಂತ ಹೇಳಿ ಕಾದುಕೊಂಡಿದ್ದ. ಯಾರು ಇಲ್ಲದೆ ಸಮಯ ನೋಡಿ ಇನ್ನೇನು ದೇವರ ಮೇಲೆ ಬೀಳಕ್ಕೂ ದೇವರ ಕಾಲಿಂದ ಒದ್ದ ಅಷ್ಟೇ. ನಮ್ಮ ಸರ್ವಜ್ಞ ಮೃತ್ಯು ಗೊತ್ತಿಲ್ವೇ, ಕಾಲಿಂದ ಒದ್ದ ಅಷ್ಟೇ ಎಗರು ಬಿದ್ದವನು. ವ್ಯತ್ಯಸ್ತನಾನ ರಸಕುಪ್ಯ ಭಾಜನಂ ವಿದ್ವಸ್ತ ಚಕ್ರಾಕ್ಷ ವಿಭಿನ್ನ ಕೂಭರಂ, ಭಂಡಿ ಎಗರಿ ಬಿದ್ದೋಯ್ತಲ್ಲಿ. ಆ ಶಕಟಾಸುರ ರುದ್ರದೇವರು ವರ ಅವನಿಗೆ 2 ಮೈಲು ದೂರದಲ್ಲಿ ಬಿದ್ದ ಅವನು. ಹತ್ತಿರ ಬಿದ್ದರೆ ಎದೆ ಹೊಡ್ಕೊಂತಾರೆ ಹೆಣ್ಮಕ್ಳೆಲ್ಲ ಅಂತ ಹೇಳಿ 2 ಮೈಲು ಬೀಳಿಸ್ಬಿಟ್ಟಿದ. ಹಾಲು ಮೊಸರೆಲ್ಲ ಆ ಭಂಡಿಲಿ ಇಟ್ಟಿದ್ರು, ಅದು ಎಗರ್ತು, ಎಗರಿ ಮೇಲೆ ತಿರುಗಿತಂತೆ. ತಿರುಗಿದ್ದು ದೇವ್ರ ಮೇಲೆ ಅಭಿಷೇಕ ಆಗಿಬಿಡ್ತು. ಇವರಂತೂ ಅಭಿಷೇಕ ಮಾಡೋಲ್ಲ, ನಾನೇ ಮಾಡ್ಕೊಂಬಿಡೋಣ ಪಂಚಾಮೃತ ಅಭಿಷೇಕ ಅಂತ ಹೇಳಿ ವಾದರಾಜರಂತಾರೆ. ಹಾಗಾಗಿ ಎಲ್ಲ ಬಂದು ನೋಡಿದ್ರು, ಭಂಡಿ ಹೇಗೆ ಬಿತ್ತು, ಭಂಡಿ ಹೇಗೆ ಬಿತ್ತು, ಸಮತಲ ಪ್ರದೇಶ ಇದು, ಮತ್ತೆ ತಗ್ಗು ಮಿಟ್ಟೆ ಇಲ್ವಲ್ಲ. ಆ ಹುಡುಗರೆಲ್ಲ ಅಂದರು, ರುದತ ಅನೇನ ಪಾದೇನ ಕ್ಷಿಪ್ತಮೇತನ್ನ ಸಂಶಯ, ಮಗು ಅಳತಾ ಇತ್ತರಿ, ನೀವ್ಯಾರು ಎತ್ಕೊಂಡಿಲ್ಲ, ಅದು ಕಾಲಿಂದ ಒದ್ದ, ಭಂಡಿ ಬಿದ್ದೋಯ್ತು ಮುಚ್ಚಿವೆ, ಮಗು ಒದಿಯೋಣನು ಭಂಡಿ ಬೀಳೋಣನು, ನಾವು ಒದ್ರೇನೆ ಭಂಡಿ ಬೀಳುತ್ತೇನ್ರಿ, ಕಣ್ಣಲ್ಲಿ ನೀರು ಬರುತ್ತಷ್ಟೇ. ಮಾತರ್ಗಾಯಸಿ ನಿದ್ರಾಮಾಶ್ರಯ, ತೊಟ್ಲಲ್ಲಿ ಹಾಗೆ ತೂಗ್ತಾ ಇದ್ಲು, ನಿದ್ದೆನೇ ಮಾಡ್ತಾ ಇರಲಿಲ್ಲ ದೇವರು. ನಿದ್ದೆ ಮಾಡೋ ಕೃಷ್ಣ, ನಿದ್ದೆ ಮಾಡಪ್ಪ ದೇವ್ರಂದ. ನಿದ್ದೆ ಮಾಡಿದ್ರೆ ಏನು ಬರುತ್ತೆ ಹೇಳು. ಭುಕ್ತಂ ವ್ರಜ ಜೀರ್ಣತಾಂ, ಕುಡ್ದ ಹಾಲೆಲ್ಲ ಜೀರ್ಣ ಆಗತ್ತಂತಪ್ಪ, ಅದಕ್ಕೆ ನಿದ್ದೆ ಮಾಡಬೇಕು. ಹಾಗಾದರೆ ದೇವ್ರಂದ, ನಿದ್ರಾ ಕಾಂಬ, ನಿದ್ರಾ ಅಂದ್ರೆ ಏನಮ್ಮ ಅಂದ. ವಾಯುದೇವರಿಗೆ ಪರಮಾತ್ಮನಿಗೆ ನಿದ್ರಾ ಅಂಬೋದೇ ಗೊತ್ತಿಲ್ಲ, ಅವರು ನಿದ್ದೆ ಮಾಡಿದ್ರೆ ನಾವು ಸತ್ತು ಹೋಗ್ತೀವಿ ಅಷ್ಟೆ. ಒಳಗಿದ್ದುಕೊಂಡು ಶ್ವಾಸೋಚ್ಛಾಸ ಪ್ರದರೇ ಅವರು, ನಾವು ಮಲಕ್ಕೊಂಡಾಗೂ ಎದ್ದು ಕೂತಿರ್ತಾರೆ ಅವರು. ಅವರು ನಿದ್ದೆ ಮಾಡಿಬಿಟ್ರೆ ಗೋವಿಂದ, ಡ್ರೈವರ್ ನಿದ್ದೆ ಮಾಡಿದ್ರೆ ಹೇಗಿರುತ್ತೆ ಬಸ್ನಲ್ಲಿ. ಹಾಗಾಗಿ ನಿದ್ರಾ ಕಾಂಬ, ನಿದ್ರಾ ಅಂದ್ರೆ ಏನಮ್ಮ ಅಂದ ದೇವರು. ನಿಮೀಲಿತ ಕೈಗಲ ಪ್ರಾಜ್ಞಂ ಯದಾಲಿಂಗತಿ, ವಿಶ್ವ ತೈಜಸ ಪ್ರಾಜ್ಞ ಅಂತ ಭಗವಂತನ 3 ರೂಪಗಳು. ನಾವು ಎಚ್ಚೆತ್ತಾಗ ಜೀವ ಬಲಗಣ್ಣಲ್ಲಿರ್ತಾನೆ, ಹೀಗಂತಟ್ಟ ಕಣ್ಣು ಮುಚ್ಕೊಂಡ್ಬಿಡ್ತಾನೆ ನೋಡು ಜೀವ, ಅಲ್ಲಿ ಕೂತಿರ್ತಾನೆ. ಅದು ವಿಶ್ವನಾಮಕ ಭಗವಂತ ಜಾಗೃತ ಅವಸ್ಥಾ ಪ್ರೇರಣೆ ಮಾಡ್ತಾ ಇರ್ತಾನೆ. ಸ್ವಪ್ನ ನೋಡಬೇಕಾದ್ರೆ ಜೀವ ಕಂಠದಲ್ಲಿ ಬಂದಿರ್ತಾನೆ, ಆಗ ತೈಸರಾಗಬೇಕು ಅಂತ ಸ್ವಪ್ನ ತೋರಿಸ್ತಾ ಇರ್ತಾನೆ. ನಿದ್ರಾವಸ್ಥಾದಲ್ಲಿ ಪುರೀತತ್ ಅಂತ ಹೇಳಿ ನಾಡಿ, ಅದೇ ಬ್ರಹ್ಮನಾಡಿ ಅಂತ ಕರೀತಾರೆ. ಅಲ್ಲಿ ಪ್ರಾಜ್ಞಾ ಭಗವಂತ ನಮ್ಮನ್ನು ಆಲಿಂಗನ ಮಾಡ್ಕೊಂಡಿರ್ತಾನೆ. ಅದಕ್ಕೆ ಅಷ್ಟು ಆನಂದ, ಎಲ್ಲ ಶ್ರಮ ಪರಿಹಾರ ಆಗಿಬಿಡುತ್ತೆ. ಎಷ್ಟು ಶ್ರಮ ಮಲ್ಕೊಂಡಿರ್ತಾರಲ್ಲ, 7 ಕಾಲಕ್ಕೆ ಫ್ರೆಶ್ ಎಲ್ಲ ಶಕ್ತಿ ಬಂದು ಹೋಗುತ್ತೆ ಆ ದೇವರ ಆಲಿಂಗನದಿಂದ. ಕೆಲವರು ನಿದ್ದೇನೇ ಬರೋದಿಲ್ಲ, ಹಾಗೆ ಮಾಡಿ ಹೀಗೆ ಮಾಡಿ ಅಲ್ಲಿ ಮಲ್ಕೊಂಡು ಇಲ್ಲಿ ಮಲ್ಕೊಂಡು, ಕೆಲವು ನಿದ್ದೆ ಬರೋಲ್ಲ,
ಅದು ಎದ್ದ ಮೇಲೆ ಮೈಯೆಲ್ಲ ನೋವಾಗ್ಬಿಡ್ತದೆ. ಆಗ ದೇವರ ಆಲಿಂಗನ ಇರೋದಲ್ಲ, ಅರ್ಧಂಬರ್ಧ ನಿದ್ದೆ ಬಂದಾಗ ದೇವರು ಪೂರ್ತಿ ಆಲಿಂಗನ ಇರೋದಲ್ಲ ಅಂತಾರೆ. ಹಾಗಾಗಿ ಪ್ರಾಜ್ಞಾವ ಭಗವಂತನ ಆಲಿಂಗನ ಮಾಡಿಕೊಂಡ್ರೆ ಅದೇ ನಿದ್ರಾ ಹಾಗ ಅಂತ ಹೇಳಿ ಅಷ್ಟೇವಂತೀತಿ ಕಣ್ಣು ಮುಚ್ಚಿಕೊಂಡು ತನ್ನನ್ನು ತಾನೇ ಕಟ್ಕೊಂಡ್ಬಿಟ್ಟ, ತಾನೇ ದೇವರಲ್ವಾ, ಅಮ್ಮ ಮಗು ನಿದ್ದೆ ಬಂತಪ್ಪ ಅಂಥೇಳಿ ಯಶೋದ ಮನೆ ಒಳಗೆ ಹೋದ್ಲು ಅಮ್ಮ ಅಂದ. ತಿರ್ಗಾ ಏನೋ ಕುಡ್ದಿದ್ದ ಹಾಲಿಲ್ಲ, ಜೀರ್ಣ ಆಯ್ತಮ್ಮ ಮತ್ತೆ ಹಾಲು ಕೊಡೋಣ. ಇದೇನೋ ನೀನು ಹತ್ತು ನಿಮಿಷಕ್ಕೂ ಜೀರ್ಣ ಆದರೆ ಅಷ್ಟೇ ಹಾಲು ಕೊಡ್ತಾರೋ ಸತ್ತೋಗ್ತಾರಷ್ಟೇ. ಸರ್ವಂ ಜೀರ್ಣ ಮಥೋ ದಿಶೇತಿ ಜನನೀಂ ಶಂಸನ್ನಿವಂ ಸೋವತಾತೆ ಮಾತರ್ಗಾಯಸಿ ಕಿಂ ಸದಾ ಜಲನಿಧೋ. ಶೇಷಶಾಯಿಯನ್ನ ತೂಗ್ತಾ ಇರ್ತಾರೆ, ಹಾಡು ಹೇಳ್ತಾ ಭಗವಂತನನ್ನ. ದೇವರಂದ ಯಾರನ್ನು ಕುರಿತು ಹಾಡು ಹೇಳ್ತೀಯಮ್ಮ ಅಂದ. ಶೇಷಶಾಯಿಯನ್ನ ಹಾಡು ಹೇಳ್ತೀನೋ, ಯಾಕೆಂದರೆ ಅವನ್ನ ಸ್ತೋತ್ರ ಮಾಡಿದ್ರೆ ನಿಂಗೂ ನಿದ್ದೆ ಕೊಡ್ತಾನೆ ಅಂಥೇಳಿ ಅವನ್ನ ಹಾಡು ಹೇಳ್ತೀನಿ. ಏವಂಚೇದ್ ಗದಿತ ಅವನು ಎಲ್ಲಿದ್ದಾನಮ್ಮ ಅಂದ. ದೇವರು ಕ್ಷೀರ ಸಮುದ್ರದಲ್ಲಿ ಮಲ್ಕೊಂಡಿರ್ತಾನೋ, ಅದು ಎಷ್ಟು ದೂರ ಇದೆ ಲೆಕ್ಕನೇ ಗೊತ್ತಿಲ್ಲಪ್ಪ. ಹಾಗೆ ನೀ ಇಲ್ಲ ಹಾಡು ಹೇಳ್ದ ಅವನೇನು ಕೇಳಿಸುತ್ತಮ್ಮ, ನೀ ಸುಮ್ಮನೆ ಮಲ್ಕೋ ಅಂದೆಲ್ಲ ಪ್ರಶ್ನೆ ಮಾಡಬಾರ. ಏವಂಚೇದ್ ಗದಿತಂ ತದೀಯಮಖಿಲಂ ತತ್ಕರ್ಣ ದೇಶಾಖಿಲಂ ಯಾತೀತಿ ಪ್ರತಿಪಾದಯನ್ ನಿಜಮತಂ ಪಾಯಾದ್ ಯಶೋದಾಸುತಃ. ಆದಮೇಲೆ ಅಥೇತ್ಯ ಗರ್ಗ ಕಿಲ ರಾಮಕೃಷ್ಣ ಗರ್ಗಾಚಾರ್ಯ ಅಂಥೇಳಿ ಯಾದವರಿಗೆಲ್ಲ ಗುರುಗಳು. ಅವರು ಬಂದು ಏಕಾಂತದಲ್ಲಿ ನಂದಗೋಪ ನಿಂಗೆ ಹುಟ್ಟಿದ್ದು ಹೆಣ್ಣು ಗಂಡಲ್ಲ, ವಸುದೇವನು ಹುಟ್ಟಿದ್ದು ಗಂಡು, ಇಷ್ಟತ್ತಿಗೆ ಆ ಕಂಸನ ಭಯದಿಂದ ಹೇಳಿರಲಿಲ್ಲ. ಇವಾಗ ಯಾಕೆ ಬಂದೆ ಅಂದರೆ ಕ್ಷತ್ರಿಯರಿಗೆ ಸಂಸ್ಕಾರ ಮಂತ್ರಗಳ ಬೇರೆ, ವೈಶ್ಯರಿಗೆ ಸಂಸಾರ ಮಂತ್ರಗಳ ಬೇರೆ, ಬ್ರಾಹ್ಮಣರಿಗೆ ಬೇರೆ, ಅದ ಕಾರಣ ಆ ಸಂಸ್ಕಾರ ಮಾಡೋಣ ಬಂದೀನಿ ಅಂತ ಹೇಳಿ. ಯಶೋದಮ್ಮ ತುಂಬ ಭಾಗ್ಯವತಿ ನೀನು, ನಾವು ಕೋಟಿ ಕೋಟಿ ಜನ್ಮ ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ಪಂಚಾಗ್ನಿ ತಪಸ್ಸು ಮಾಡಿದರೂ ಅವನ ದರ್ಶನ ಆಗೋಲ್ಲ. ಆ ಮಗುನ ಎತ್ಕೊಂಡು ಮುದ್ದಾಡಿ ಬಗಲಲ್ಲಿ ಹಾಕ್ಕೊಂಡು ಹಾಲು ಕುಡಿಸ್ತಾ ಏನು ಭಾಗ್ಯವತೇನೇ ನಮ್ಮವ್ವ ಅಂಥೇಳಿ ಯಶೋದಾನು ಹೊಗಳಿದ್ರಂತ ಗರ್ಗಾಚಾರ್ಯರು ನಾಮಕರಣ ಮಾಡಿದ್ದಾರೆ ಕೃಷ್ಣ ಪರಮಾತ್ಮನ ಕೃಷ್ಣ ಅಂಥೇಳಿ. ಮತ್ತೆ ರೋಹಿಣಿ ಪುತ್ರನಿಗೆ ಬಲರಾಮ ಅಂತ ನಾಮಕರಣ ಮಾಡಿ ಬಾಗಿಲು ಹಾಕ್ಕೊಂಡು ಕಂಸನ ಗೊತ್ತಾಗಬಾರ್ದು ಅಂಥೇಳಿ. ಆದಮೇಲೆ ಮೆಲ್ಲ ಮೆಲ್ಲಿಗೆ ಭಗವಂತ ಬೋರ್ಳು ಬಿದ್ದ, ಮುನ್ಸರದ, ಹೊಸಲು ದಾಡ್ದ, ಅಚ್ಚಿಟೆ ಮುಚ್ಚಟೆ ತೀರಿಸೋದು ಅಂತ. ಮಗು ಬೋರ್ಳು ಬಿದ್ದರೆ ಕರ್ಜಿಕಾಯಿ ಬಾಗನ, ನಮ್ಮ ಬೆಂಗಳೂರಿಗೆ ಕರ್ಜಿಕಾಯಿ ಅಂದರೆ ಗೊತ್ತಿಲ್ಲ, ಅಂದರೆ ಸಕ್ಕರೆ ಮತ್ತು ಒಣಕೊಬ್ಬರಿ ಇದೆಲ್ಲ ಸೇರಿಸಿ ಮತ್ತು ಹಾಳೆ ಗೋಧಿ ಹಿಟ್ಟನ್ನ ಹಾಳೆ ಮಾಡಿ ಕರೆಯೋದು, ಅದು ಹಿಡಿದಪ್ಪ ಅದು ಕರ್ಜಿಕಾಯಿ ಅಂತಾರೆ ಅವರೆಲ್ಲ. ನಮ್ಮೆಲ್ಲ ಒಂದು ಕಡುಬು ಅಂತ ಇಟ್ಕೊಳ್ರಿ, ಆದರೆ ಕರ್ಜು ಬಾಗನ ಹಾಕಬೇಕು ಮುತ್ತೈದೇರಿನ ಕರೆದು, ಮುಂದೆ ಸರಿದ್ರೆ ಕೊಬ್ಬರಿ ಹೋಳಿಗೆ ಬಾಗನ ಹಾಕಬೇಕಂದು ಎಲ್ಲ ಮುತ್ತೈದೇರಿನ ಕರೆದು ಆರತಿ ಮಾಡಿ ಅವರಿಗೆಲ್ಲ ಕೊಟ್ಟು ಬಾಗನ ಆಮೇಲೆ ತಾವು ತರ್ ಕೆಲವು ಯಾರು ಕರೆದೆ ಬಾಗಿಲು ಹಾಕ್ಕೊಂಡು ಇಬ್ಬರೇ ತಿನ್ಬಿಡ್ತಾರೆ ಗಂಡ ಹೆಂಡತಿ ಮಾಡಬಾರ್ದು. ಆದಮೇಲೆ ಅವರು ಹೊಸಲು ದಾಟಿದರೆ ಮುಚ್ಚೋರಿ ಬಾಗನ ಹಾಕ್ಬೇಕಂದು ಇಷ್ಟಿಷ್ಟುಗಳು ಮುಚ್ಚೋರಿ ಮಾಡ್ತಾ ಇದ್ರಿ, ಈಗ ಇನ್ನೂರು ರೂಪಾಯಿ ಎಣ್ಣೆ ಕೊಟ್ಟು ಏನು ಮುಚ್ಚೋರಿ ಕೊಡ್ತಾರೆ, ಪುಟಾಣಿ ಹಿಟ್ಟು ಕೊಟ್ಟರು ಸಾಕ. ಹಾಗಾಗಿ ನಿತ್ಯೋತ್ಸವ ನಿತ್ಯ ಮಂಗಳ. ಯಶೋದಮ್ಮನ ಮನೆಯಲ್ಲಿ ಎಲ್ಲ ಬೆಳಿಗ್ಗೆ ಬಂದ್ಬಿಡ್ತಾ ಇದ್ರು. ಅಭೂದ್ ಯಶೋದಾತನ ಯಸ್ಯ ಪೃಥ್ವಂ ವಿನಿಂದಿತ ತಸ್ಕರತಾಪಿ ಭೂತ್ಯೈ ತಥಾಹಿ ಲಕ್ಷ್ಮೀ ನೈನಂತ ಭಾಜಂ ಅಸಖ್ಯ ದೋಷೋಪಿ ಭವೇದ್ ಗುಣಾಯ. ಏನು ವಾದರಾಜರು ದಿನಾ ಕಳ್ತನ ಮಾಡ್ಕೊಂಬರ್ಬೇಕು. ಅದಕ್ಕಂದ್ರು ಪರಮಾತ್ಮನಿಗೆ ಚೋರತನ ಮಾಡಿದ ಪಾಪಗಳಿಗೆಲ್ಲ ನವನೀತ ಚೋರನೆಂದರೆ ಸಾಲದಿ. ನವನೀತ ಚೋರ ಅಂದ್ರೆ ಸಾಕು, ಜಾರತ್ವವನು ಮಾಡಿದ ಪಾಪಗಳಿಗೆಲ್ಲ ಗೋಪೀಜಾರನೆಂದರೆ ಸಾಲದೆ. ಗೋಪೀಜಾರತ್ವ ದೇವ್ರಿಗೆ ದೋಷ ಅಲ್ಲ ಅಂತ. ಹಾಗಾಗಿ ಅದು ಹೆಂಗ್ರಿ ಅದು? ಅದಕ್ಕೆ ದೊಡ್ಡವರ ಸಣ್ಣತನಗಳು ಅಂತ ಒಂದು ಪೇಪರ್ಲಿ ಬಂದಿತ್ತು. ನೆಹರು ಒಂದು ದೊಡ್ಡ
ಇದಕ್ಕೆ ಹೋಗಿದ್ದರು. ಆದಮೇಲೆ ಅದನ್ನು ರಿಬ್ಬನ್ ಕಟ್ ಮಾಡಬೇಕಾದ್ರೆ ಅವರಿಗೆಲ್ಲ ಬಂಗಾರದ ಕತ್ತರಿ ಕೊಡ್ತಾರೆ, ನಮಗೆಲ್ಲ ಕಬ್ಬಿಣದ್ದು ಸಿಗೋದಿಲ್ಲ, ನಾವೇ ಹುಡುಕೊಂಬರಬೇಕು. ಆ ಬಂಗಾರದ ಕತ್ತರಿ ಅವನ ಜೋಬಿನಲ್ಲಿ ಹಾಕೊಂಬಿಟ್ನಂತ ನೆಹರು. ಎಲ್ಲ ನೋಡ್ರಿ, ನೆಹರು ಅವರು ನಮ್ಮ ಬಂಗಾರದನ್ನು ತಾವೇ ಜೋಬಿನಲ್ಲಿ ಹಾಕ್ಕೊಂಡು ಹೋದ್ರು, ಎಷ್ಟು ಅದೃಷ್ಟ. ಇನ್ನೊಬ್ಬನ ಹಾಕ್ಕೊಂಡು ಜೈಲಿನ ಕೊಟ್ಬಿಡ್ತಾರೆ. ಅದಕ್ಕೆ ವಾದರಾಸೋಣ ಅಂತಾರೆ, ಶ್ರೀಮಂತರು ಏನು ಮಾಡಿದ್ರು ಒಳ್ಳೇದ್ರಿ, ತಪ್ಪಿಸ್ಕೊಂಡ್ಬಿಡ್ತಾರೆ. ಸಿದ್ದು ಇದ್ದ ಹಾಗೆ ಎಷ್ಟು ದೊಡ್ಡ ಕಳ್ಳನೋ ಆ ಸಿದ್ದು. ಅಬುದ್ಧಶೋಧ ತನಯಸ್ಯ ಪೃತ್ಯಂ ವಿನಿಂದತಾ ತಸ್ಕರತಾ ಅಪಿ ಭೂತ್ಯೈ. ಶ್ರೀಮಂತರು ಏನು ಮಾಡಿದ್ರು ತಪ್ಪಿಸ್ಕೊಂಡ್ಬಿಡ್ತಾರೆ, ಬಡವರು ಮಾಡೋ ಹಾಗಿಲ್ಲ, ಹುಷಾರಾಗಿರಿ ಅಂತಾರೆ ವಾದರಾಸೋಣ. ಹಾಗಾಗಿ ಎಲ್ಲರ ಮನೆಯಲ್ಲಿ ದೇವರೇ ದೇವರು, ಬೆಣ್ಣೆ ಕದ್ದ ಹಾಲು ಕದ್ದ ಅವರೆಲ್ಲ ಯಶೋಧ ಊರ್ಲಿರ್ಬೇಕಂತ ಊರು ಬಿಟ್ಟು ಹೋಗ್ಬೇಕು ಅಂತೆ. ಓ ಎಮ್ಮ ನೀ ಕುಮಾರುಡು ಮನ ಇಂಡ್ಲ ಬಾಲು ಬೆರಗು ಮನ ನೀಡಮ್ಮ ಪೋಯದ ಮೆಕ್ಕಡಿ ಕೈ ನಾನು. ನಾವು ಊರು ಬಿಟ್ಟು ಹೊಟ್ಟೋಗ್ತೀವಿ ಅಷ್ಟೆ. ಯಶೋಧ ಅನ್ಲು, ನಮ್ಮಗ ಕದ್ದಿಲ್ಲ, ನೀವು ಸುಳ್ಳು ಹೇಳ್ತೀರಷ್ಟೇ, ಸುಳ್ಳು ಹೇಳೋದಲ್ಲಮ್ಮ, ನಿನ್ ಮೇಲೆ ಆಣೆ. ಕೆಲವು ನಿಮ್ಮೇಲೆ ಆಣೆ ಅಂದ್ಬಿಡ್ತಾರೆ, ಯಾರಿಗೂ ಭಯ ಇಲ್ಲ. ನಮ್ಮೇಲೆ ಆಣೆ ಅಂದರೆ ಏನಾಗುತ್ತೋ ಏನು ಗೊತ್ತಿಗೂ ಭಯ. ಕೆಲವರೆಲ್ಲ ಸೊಸೆಯರು ಅತ್ತೆಗೆ ಹೇಳ್ತಾರೆ, ಅತ್ತೆಗಾರು ಮೀಮಿದ ಆಣ ಅಂಡೆ ಹೋದ್ರೆ ಹೊಕ್ಕೊಳ್ಳಿ ಅಂತ. ಹಾಗಾಗಿ ನಾವು ಊರು ಬಿಟ್ಟು ಹೊಟ್ಟೋಗ್ತೀವಿ ಅಷ್ಟೇ. ಇಲ್ಲಮ್ಮ ಹಾಗೆಲ್ಲ ನನ್ನ ಮಗ ಮಾಡೋದಿಲ್ಲ. ಒಬ್ಬಳಂದ್ಲು, ನಮ್ಮ ಮನೆಗೆ ಬಂದರೆ ಆ ಮೊಸರಿನ ಗಡಿಗೆ ಆ ಬೆಣ್ಣೆ ಬದಲಿಗೆ ಕೈ ಹಾಕ್ಬಿಟ್ಟ. ಅವನು ಕೇಳಿದೆ, ಹಸ್ತಕ್ಕಿಂ ನವನೀತ ಭಾಜನ ಮುಖೇ ನೆಸ್ತತ್ವಯಾ ಶ್ರೀಪತೆ. ಏ ಶ್ರೀಪತಿ, ಯಾಕೋ ನಮ್ಮ ಬೆಣ್ಣೆ ಪಾತ್ರೆ ಕಾಲು ಕೈ ಹಾಕ್ದೆ. ನಮ್ಮಮ್ಮ ಒಂದು ಕರುವು ಕಳೆದು ಹೋಗಿತ್ತು, ಹುಡುಕಮ್ಮ ಅಂದು ಅದಕ್ಕೆ ಹುಡುಕ್ತಾ ಇದ್ದೇನೆ. ಅದರ ಇಷ್ಟು ಸಣ್ಣ ಪಾತ್ರೆಯಲ್ಲಿ ಆ ಕರು ಇರುತ್ತೇನೋ, ಅದಕ್ಕೆ ಇಲ್ಲ ಅಂತ ಕೈ ತೆಗಿತಾ ಇದ್ದೀನಮ್ಮ, ನೀ ಸುಮ್ಮನೆ ಕೈ ಹಿಡ್ಕೊಂಬಿಟ್ಟೆ ಅಷ್ಟೇ. ನೋಡು ಹಿಂಗೆಲ್ಲ ನಮ್ಮ ಬಾಯಿ ಮುಚ್ಚಿಬಿಡ್ತಾನೆ. ಮತ್ತೆ ಇನ್ನೊಬ್ಬ ಮನೆಗೆ ಬೆಣ್ಣೆ ಬಾಯಿಲಿ ಹಾಕೊಂಬಿಟ್ಟ, ಯಾಕೋ ಬೆಣ್ಣೆ ತಿಂದು ಎಸ್ ಎಸ್ ಶ್ರೀ ಚರಣಾಂಬುಜೇನ ಶಕಟಾಹ. ದೇವರಂದ, ಹೆಣ್ಮಕ್ಳ ಹೃದಯ ಕಠಿಣ, ನನ್ನ ಹೃದಯ ಅತ್ಯಂತ ಮೃದು. ಮೃದುವಾದ ವಸ್ತು ಮೃದು ಸ್ಥಳದಲ್ಲೇ ಇಡಬೇಕು. ಅದಕ್ಕೆ ಬೆಣ್ಣೆ ಮೃದುವಾಗಿದ್ವಲ್ಲ, ಅದಕ್ಕೆ ನನ್ನ ಹೃದಯದಲ್ಲಿ ಮೃದುವಾಗಿರುತ್ತೆ, ಅಲ್ಲಿ ಇಟ್ಕೊಂಡಿರ್ತೀನಿ, ಕೇಳಿದಾಗ ಕೊಟ್ಬಿಡ್ತೀನಿ. ಅವಳಂದ್ಲು, ನೋಡೋ ನಮ್ಮ ಹೃದಯ ನಿನ್ನ ಹೃದಯ ಕಠಿಣನೋ ಅದು ವಿಚಾರ ಬೇರೆ, ನಮ್ಮ ಹೃದಯ ನಿನ್ನ ಹೃದಯ ನಮ್ಗಿಂತ ಕಠಿಣ ಅಂದ್ಲವಳು ಆ ಗೋಪಿಕಾ ಸ್ತ್ರೀ. ಯಾಕೆ ಅಂದ, ಬಾಲ್ಯೇ ಮಾಂ ಮಧುರೋಪ್ಯ ವಕ್ಷಸಿ ಶಿಶುಂ. ನೀವೆಲ್ಲ ಇಲ್ಲ, ನಿಮ್ಮ ಸಂಬಂಧನೇ ಅಂದ. ನಾವೇನು ಮಾಡಿದ್ದೀವೋ, ನಾ ಸಣ್ಣ ಮಗು ಆಗಿದ್ದಾಗ ಎತ್ಕೊಂಡು ನಿಮ್ಮ ಎದೆ ಮೇಲೆ ಕಾಲಿಟ್ಟು ಕುಣಿಸ್ತಾ ಇದ್ದೀನಿ, ನಿಮ್ಮ ಎದೆ ಕಾಠಿಣ್ಣ ನನ್ನ ಕಾಲಿಗೆ ಬಂದ್ಬಿಟ್ಟಿದೆ ಅಮ್ಮ, ಅದಕ್ಕೆ ನಾ ಏನು ಮಾಡಲಿ ಅಂದ. ಅವಳಂದ್ಲು, ಎಲ್ಲ ವಸ್ತು ಶರೀರದಕ್ಕಿಂತ ಅಂಗಾಲು ಬಹಳ ಮೃದು ಇರುತ್ತೆ, ಅಂಗಾಲು ತಲೆ ಇದ್ದಷ್ಟು ಗಟ್ಟಿ ಆಗಿಬಿಟ್ರೆ ನೀನು ನೋಡಿಲಿಕ್ಕೆ ಸತ್ತು ಹೋಗ್ತೀರಷ್ಟೇ ನೀವು, ಎಷ್ಟು ಮೃದುವಾಗಿರುತ್ತೆ ಗೊತ್ತಾ ಅಂಗಾಲು. ಅದಕ್ಕೆ ಅವಳಂದ್ಲು, ಅಂಗಾಲು ಮೃದು ಇರಬೇಕು, ಆ ಮೃದುವಾದ ಕಾಲಿಂದ ಒದ್ದಿದ್ದಕ್ಕೆ ಬಂಡಿ ಪುಡಿ ಪುಡಿ ಆಗಿಬಿಡ್ತು, ಇನ್ನು ಮಿಕ್ನಾದ ಶರೀರ ಎಷ್ಟು ಕಠಿಣ ಇರಬೇಕು ನೀನು ತಿನ್ಬೇಡ. ದೇವರಂದ, ನನ್ನ ಅಂಗಾಲು ಮಾತ್ರ ಕಠಿಣ, ಮಿಕ್ಕಾದೆಲ್ಲ ಮೃದು ಅಂದು. ಅಲ್ಲ, ಅಂಗಾಲು ಮಾತ್ರ ಯಾಕೆ ಕಠಿಣ, ಎಲ್ಲ ತಮ್ಮ ಸಹವಾಸ ಅಮ್ಮ ಅಂದ. ನಾವೇನು ಮಾಡಿದ್ದೀವೋ, ಸಣ್ಣ ಮೂಗು ಆಗಿದ್ದಾಗ ನಿಮ್ಮ ಎದೆ ಮೇಲೆ ನನ್ನ ಕಾಲಿಟ್ಟು ಕುಣಿಸ್ತಾ ಇದ್ರಿ, ಆ ಎದೆ ಕಾಠಿಣ ನನ್ನ ಕಾಲಿಗೆ ಬಂದಿದೆಯಾ, ಏನು ಮಾಡಲೆ. ನೋಡಿ ನಿನ್ನ ಮಗ ಬಹಳ ಕಷ್ಟ ಅಮ್ಮ. ಸ್ಥೂಲೋ ರೋಜ ಸಮಾಗಮೇನ ತದಿತಿ ಪ್ರೌಢಿಂ ಸದದ್ಯಾನ್ಮಮ. ಒಬ್ಬಳಂದ್ಲು, ಯಶೋದಮ್ಮ ಚಾಡಿ ಹೇಳ್ತೀನಿ ಅನ್ಕೋಬೇಡೆ, ನಾವು ಬಡವರೆ, ಒಂದೇ ಒಂದು ಆಕಳಿದೆ, ಒಂದೇ ಕೂಡ ಹಾಲು ಕೊಡುತ್ತೆ, ಅದನ್ನು ಕುಡಿದು ಹೋಗ್ತಾನೆ ನಿನ್ನ ಮಗನ ಹೊಟ್ಟೆ ಒಡೆಯ, ಹೊಟ್ಟೆ ಒಡೆಯೋ ಗಿಡ ಅನ್ಬೇಡ. ಗೊತ್ತಾಯ್ತಾ, ನಾ ಬೇಕಾದಷ್ಟು ಹಾಲಿದೆ, ಕಾಂಪನ್ಸೇಷನ್ ಕೊಡ್ತೀನಿ. ಕೃಷ್ಣ ಭಾರ ಇಲ್ಲಿ, ಎಷ್ಟು ಕೆಟ್ಟವನು ನೀನು, ಎಲ್ಲರೂ ಎಷ್ಟು ಬಯಸ್ಕೊಂತಿ, ಬಡವರ ಮನೆಗೆ ಯಾಕೆ ಹಾಲು ಕುಡಿದಿ. ಬಡವರ ಮನೆಯೊಳಗೆ ಕೊಡ ಹಾಲು ಮೊಸರು ನೀ ಸವಿದು ಬಂದೆಂತಲ್ಲ ತಮ್ಮ. ಬಡವರ ಮನೆ ಹಾಲು ಕುಡಿದು ಬಂದೆಂತಲ್ಲ. ದೇವರಿಂದ ನಾ ಕುಡ್ದಿಲ್ಲ ಅಂದ. ಮತ್ತೆ ಅವ್ರು ಹೇಳ್ತಾರಲ್ಲ, ನಾನು ಹೇಳ್ತೀನಿ. ಏನು ಹೇಳ್ತೀನಿ, ಗೈಯಾಳಿ ಶಠವಿಯರ
ನುಡಿ ಕೇಳಿ ಎನ್ನೋಳು ಕೋಪತಾಳದಿರು ಗೋಪೆಮ್ಮ ಅಮ್ಮ. ಅವರ ಗೈಯಾಳಿಗಳೇ, ನಾನು ಎಷ್ಟು ಮುದ್ದಾಗಿದ್ದೆ ನೋಡು, ಅವರ ಮಕ್ಕಳು ಹೆಗ್ಗಣ ಇದ್ದಂಗೆ. ಅದಕ್ಕೆ ಹೊಟ್ಟೆ ಕಿಚ್ಚೆ ನಾನು ಹೊಡೆಸಬೇಕು ಅಂತ ಅವರಿಗೆ, ನಾನು ಮುದ್ದಾಗಿದ್ದೀನಿ ಅಂತ. ಅವ್ರ ಮಾತು ಕೇಳಬೇಡ ಅಂದ. ಇಲ್ಲಪ್ಪ, ಅವರು ಸುಳ್ಳು ಹೇಳೋದಿಲ್ಲ, ಹಾಗೆಲ್ಲ ನೀನೇ ಸುಳ್ಳು ಹೇಳ್ತಿ. ದೇವ್ರಂದ, ಸರಿ ನಾನು ಎಷ್ಟು ಕುಡಿದೀನಿ ಕೇಳು. ಹೇಳಮ್ಮ ಎಷ್ಟು ದೊಡ್ಡ? ಅವಳು ಇಷ್ಟು ದೊಡ್ಡ ಕೊಡ ಅಂದ. ಹಾಗೆ ಕೈ ಇಟ್ಟುಕೊಂಡ. ದೇವ್ರಂದ, ನಾ ಹುಡುಗ ಕೊಡ ಹಾಲು ಕುಡಿದ ಬಗೆ ಹಂಗಮ್ಮ ಯಥಾರ್ಥ ಮಾಡಿಸಮ್ಮ ಗೊಪ್ಪೆಮ್ಮ. ಅಲ್ಲಿ ನಾನು ಇಷ್ಟಿದ್ದೀನಿ, ಇಷ್ಟು ದೊಡ್ಡ ಕೊಡೆ ಹಾಲು ಯಾರನ್ನೇ ಕುಡಿತಾರೇನೆ? ಒಂದೋಟ ಎರಡು ಲೋಟ ಕುಡಿಬೋದು. ತಮಗೆ ಯಾರನ್ನೇ ಕುಡಿತಾರೇನ್ರಿ? ಕೊಡೋರು ಗಟ್ಟಿ ಇದ್ರು ಕೂಡ ಪೂರ್ವಾಷಾಣ ಉತ್ತರಾಷಾಣ ಹತ್ಕೊಂಡ್ಬಿಡ್ತಷ್ಟೆ. ಅಂದಮೇಲೆ ಅವ್ರು ಹೇಳಿದ್ದೆಲ್ಲ ಕೇಳ್ಬಿಡ್ತೀಯಲ್ಲ, ಏನೋಪ್ಪ ನೀನು ಹೀಗಂತಿ, ನೀನು ಹಾಲು ಕುಡಿಯಿದ್ರು ಮೊಸರು ಕುಡಿದಿದ್ದಿ ಅಂದ ಯಶೋದಮ್ಮ. ಯಾಕೆ ಅಂದ ನೋಡು, ಸುಳ್ಳು ಮಾತುಗಳಾಕೆ ಮೈಯಲ್ಲಿ ಮೊಸರು ಚಲ್ಲಿಕೊಂಡಿಬಹುದಲ್ಲ ತಮ್ಮ. ಮೈ ತುಂಬ ಮೊಸರು ಚಲ್ಕೊಂಡ್ಬಿಟ್ಟಿದೆ, ನೀ ಮೊಸರು ಕುಡಿದಿದ್ದಿ. ದೇವರು ನೋಡ್ದೆ, ಒರೆಸ್ಕೊಂಡಿಲ್ವೇ ಅನ್ಕೊಂಡ. ಅದೆಲ್ಲ ಹೇಳಬೇಡ, ಮೊಸರು ಕುಡಿದಿದ್ದಿ. ನಾವು ಕುಡಿದಿಲ್ಲ ಅಂದ ದೇವರು. ಮತ್ತೆ ಯಾಕೆ ಮೊಸರು ಚೆಲ್ತು? ನೆಲ ವಿಗಡರಿದ ಬೆಕ್ಕು ಚೆಲ್ಲುತ್ತೀರೆ ನಾನು ಅದರಡಿಯಲ್ಲಿ ನಿಂತಿದ್ದೆ ನಮ್ಮ ಗೊಪ್ಪೆಮ್ಮ. ಬೆಕ್ಕು ಚೆಲ್ತಾ ಇತ್ತೆ, ಹೊಡಿಬೇಕು ಅಂತ ಹೋದ್ರೆ ನನ್ನ ಮೇಲೆ ಚೆಲ್ಬಿಡ್ತು. ಮೇಲಿಂದ ಉಪಕಾರ ಮಾಡಬಾರ್ದು ಅವ್ರಿಗೆ, ನಾಳೆಯಿಂದ ಕಾಡಬೇಕು ತಂದುಬಿಡ್ತೇನೆ ಅವ್ರ ಮನೇಲಿ. ಏನೋ ಸಹಾಯ ಮಾಡಲಿಕ್ಕೆ ಹೋದರೆ ನಮ್ಮನೆ ಚಾಡಿ ಹೇಳ್ತಾಳ ಅವಳೊಂದು. ಇಲ್ಲಮ್ಮ, ನಿನ್ನ ಮಗ ಸುಳ್ಳು ಹೇಳ್ತಾನೆ. ಆ ಸುಳ್ಳು ದೇವರಿಗೆ ಮೀಸಲಾಗಿದ ಬೆಣ್ಣೆ. ದೇವರಿಂದ ಕೆಟ್ಟಿರ್ತೀವಿ, ನಮ್ಮ ಮಕ್ಕಳು ಒಂದೇ ಕೆ ಜಿ ಬೆಣ್ಣೆ ಕೊಡುತ್ತೆ, ಅದನ್ನು ನಿನ್ನ ಮಗ ತಿಂದು ಹೋಗಿಬಿಡ್ತಾನೆ, ನಿನ್ನ ಮಗನ ಹೊಟ್ಟೆ ಹೊಡೆಯ. ಶಾಪ ಗಿಪ ಹಾಕಬೇಡ, ಒಂದು ಕೆ ಜಿಗೆ 10 kg ಕೊಡ್ತೀವಿ. ಗೊತ್ತಾಯ್ತಾ? ಬರೋ ಇಲ್ಲ ಕೃಷ್ಣ, ಎಷ್ಟು ಕೆಟ್ಟನೋ ದೇವ್ರ ನೈವೇದ್ಯದ ಬೆಣ್ಣೆ ತಿಂತಾರೇನೋ. ದೇವ್ರಿಂದ ನಾನು ತಿಂದಿಲ್ಲ ಅಂದ. ಮತ್ತು ಅವ್ರು ಹೇಳ್ತಾರಲ್ಲ, ದೇವ್ರಿಂದ ನಮ್ಮಲ್ಲೇ ನೈವೇದ್ಯಕ್ಕೆ ಇಟ್ಟಿದ್ಯಾ ಒಂದಿನ, ನಾ ತಿನ್ಲಿಕ್ಕೆ ಹೋದ್ರೆ ಏನಂದಿ, ದೇವ್ರ ನೈವೇದ್ಯಕ್ಕಿಂತ ಮನೆಯಲ್ಲಿ ತಿಂದುಬಿಟ್ರೆ ಕಣ್ಣು ಹೋಗುತ್ತೆ ಅಂದಿಲ್ಲ. ಮತ್ತೆ ಅವ್ರ ಮನೆ ಬೆಣ್ಣೆ ತಂದರೆ ಚಾಳೀಸ್ಕೊಂಡು ಹಾಕ್ಕೊಂಡಿಲ್ವಲ್ಲ, ಆಮೇಲೆ ಬೆಣ್ಣೆ ತಿಂದಿಲ್ಲ ಅಂತ ಅರ್ಥ ಹೋದಲ್ಲ. ಶಾಸ್ತ್ರದಲ್ಲಿ ಇದಕ್ಕೆ ತರ್ಕ ಅಂತ ಕರೀತಾರೆ. ಯದಿ ಅಹಂ ನವನೀತ ಚೋರಸ್ಯಾಮ್, ದೇವರೇ ಬೆಣ್ಣೆ ತಿನ್ಬಿಟ್ಟಿದ್ರೆ ಅಂಧಸ್ಯಾಮ್, ಕುರುಡಾಗಬೇಕಾಗಿತ್ತು. ನಾಹಮಂದ ತಸ್ಮಾನ್ ನಾಹಂ ನವನೀತ ಚೋರ ಅಂದ. ನಾನು ಕಳ್ಳ ಅಲ್ಲ, ಇಲ್ಲದೆ ಕಣ್ಣು ಹೋಗಬೇಕಾಗಿತ್ತಲ್ಲೇ. ಯಶೋಧ ಅಂದ್ಲು, ಏನೋಪ್ಪ ನಿನ್ನ ಕಾಲ ನೀನು ಹೀಗಂತಿ, ಅವ್ರು ಹಾಗಂತಾರೆ, ನಿಮ್ಮಿಬ್ಬರ ಕಾಲಿಗೆ ಹುಚ್ಚಿಡ್ದು ಹೋಗುತ್ತೆ ನನಗೆ. ಕೃಷ್ಣಯ್ಯ ಇನ್ನು ಒಂದೇ ಹೇಳ್ತೇನೋ, ಅವರೆಲ್ಲ ಏನಂತಾರು ಗೊತ್ತಾ? ಹೇಳ್ಬಿಡಮ್ಮ, ಏನೋ ಕಳ್ಳತನ ಮಾಡ್ತೀವಿ, ಕೊಟ್ಟು ಕಳಿಸ್ಬಿಡ್ತೀನಿ ಅವರ ಬಾಯಿ ಮುಚ್ಚಿಸಿ. ಇನ್ನೊಂದು ಅಂತಾರಲ್ಲೋ, ಹೇಳಮ್ಮ ಬೈಸ್ಕೊಳ್ಳಿಕ್ಕೆ ಹುಟ್ಟಿದ್ದು ಏನಂತಾರು ಹೇಳು. ಚೋರತನ ಹಾಗಿರಲಿ, ನಾರಿಯರು ಬಲು ನಿನ್ನ ಜಾರನೆಂದೆ ನೀವರಲ್ಲೋ ತಮ್ಮ. ಜಾರ ಅಂತ ಕರೀತಾರಲ್ಲೋ, ಹಾಂ, ನಂಗೆ ಎಷ್ಟು ಅವಮಾನ ಗೊತ್ತಾ? ನಿಮ್ಮಪ್ಪ ಎಷ್ಟು ಸಾಭ್ಯಸ್ತ, ನನ್ನ ನೋಡಲಿಕ್ಕೆ ನಾಚಿಕೆ ಪಟ್ಕೊಂತಾರೆ, ನೀ ಎಲ್ಲ ಹುಡುಗಿಯರು ನೋಡ್ತೀನಿಂತಲ್ಲೋ, ನಿಂಗೆ ಬುದ್ಧಿ ಇದೆ ಅಂದ ದೇವರು. ಅವ್ರು ಹೇಳಿದ್ರೆ ಕೇಳ್ಬಿಡೋದಾ? ಯಾಕೆನ್ಲು, ನಂಗೆ ಎಷ್ಟು ವರ್ಷ? ಮುಂದಿನ ಶ್ರಾವಣ ಮಾಸಕ್ಕೆ 6 ಎನ್ಲು. ಅಮ್ಮ ಬದುಕದೆ ಎಂದ. ನಾನಾರು ವರುಷದವ 16 ವರ್ಷದವರಿಗೆ ವಾರಿಗಾಗುವೆನೇನೆ ಗೊಪ್ಪೆಮ್ಮ. ವಾವೇ ವರ್ಷ ನೋಡೋದು ಬೇಡ, ಇನ್ನು ಹಾಲು ಕುಡಿಯೋ ವಯಸ್ಸು ನೀವು ಕೊಟ್ಟಿಲ್ಲ ಅಷ್ಟೇ, ಕೆಲವರಲ್ಲಿ ಅಷ್ಟೇ ರೀ. 4 ಹೆಣ್ಣುಮಕ್ಕಳುಟ್ಟು ಲಾಸ್ಟ್ ಗಂಡು ಮಗು ಹುಟ್ಟುಬಿಟ್ರೆ 5-6 ಹಾಲು ಕುಡಿಸ್ಬಿಡ್ತಾರೆ ಮಗುಗೆ. ಆ ಮಗು ನಿಂತ್ಕೊಂಡು ಕುಡಿತಾ ಇರ್ತಾರಂಡೇದು. ಅಂದಮೇಲೆ ನಾನಾರು ವರುಷದವ 16 ವರ್ಷದವರಿಗೆ ವಾರಿಗಾಗುವೆನೇನೆ ಗೋಪೆಮ್ಮ. ಏನು ಮಾಡ್ಬೇಕು, ಅವ್ರ ಹಾಗೆ ಇವ್ರ ಹಾಗೆ ಇಷ್ಟು ಮಾತಾಡಿದ್ರೆ ಆ ಯಶೋದಮ್ಮ ಅಪ್ಪಿಕೊಂಡು ಮುದ್ದಾಡಿ, ಕಂದ ಒಂದೂ ಮಾಡಿಲ್ಲ ಅಂತಿ, ಮತ್ತೆ ಇಷ್ಟು ಚಾಡಿ ಹೇಳ್ತಾರಲ್ಲೋ. ಒಂದಾದರರಿಯದ ಕಂದ ನಿನಗೇಕೆ
ಅಪನಿಂದೆ ಮಾತುಗಳು ತಮ್ಮ, ಒಂದೂ ಮಾಡಿಲ್ಲ ಅಂತೀ, ಇಷ್ಟು ಅಪನಿಂದೆ ಯಾಕೆ ಬರುತ್ತೆ? ಅದಕ್ಕೂ ಒಂದು ಕಾರಣ ಅಮ್ಮ ಅಂದ ದೇವರು. ಏನಪ್ಪ ಅಂದ್ಲು? ನಾ ಚೌತಿ ಚಂದ್ರನ ಕಂಡೆ ಅದರಿಂದ ನನಗೆ ಅಪನಿಂದೆ ಮಾತುಗಳು ಗೋಪೆಮ್ಮ. ಚೌತಿ ಚಂದ್ರ ನೋಡಬಾರ್ದು ಅಂತಾರಲ್ಲ, ನೋಡ್ಬಿಟ್ನು ಏನು, ಈ ಸಾರ್ತಿ ಮನೆಯಲ್ಲೇ ಮುಸುಗಾಕೊಂಡು ಕೂತ್ಕೊಂಡ್ಬಿಡ್ತೀವಿ. ಭಾದ್ರಪದ ಮಾಸ ಚೌತಿ ಮನೆ ಹೊರಗೆ ಹೋಗ ಏನು ಮಾಡಬೇಕು ಯಶೋದ? ಮನೆ ಹೊರಗೆ ಹೋದ್ರಷ್ಟೇ ಎಲ್ಲ ಚಾಡಿ ಹೇಳಿ ಸಾಯ್ತಾರೆ, ಮನೆಯವರೆಗೆ ಹೋಗೋದು ಬೇಡ, ಒಳಗೆ ಕೂತ್ಕೊಂಡ್ಬಿಡು, ಬರಲಿ ಮಾಡ್ತೀರಿ ಅವ್ರನ್ನೆಲ್ಲ. ದೇವರನ್ನ ನನ್ನ ಕೆಲಸ ಎಲ್ಲ ಮನೆ ಹೊರಗೇನೆ, ಮನೇಲಿ ಕೂತ್ಕೊಂಡು ಏನು ಮಾಡಲೆ, ಮಂಗಳಾರತಿ ಬತ್ತಿ ಮಾಡಲ ಬಯಸ್ಕೊಂಡು. ಜನನ ಕಾಲದ ಮಹರ್ದಶೆಯು ಹಣೆಯಲ್ಲಿ ಬರೆದಿರಲು ನಾ ಮನೆಯೊಳಗಿದ್ದರೂ ತಪ್ಪದಮ್ಮ ಗೊಪ್ಪೆಮ್ಮ. ಎಲ್ಲ ಅಪೃಷ್ಟಜ್ಞಾಗಲು ಶ್ರೀಕೃಷ್ಣ ಪರಮಾತ್ಮನ ಹೊಗಳದೇ ಇದ್ದ ದಾಸರಾಯಿನೇ ಇಲ್ಲ, ಎಲ್ಲರೂ ಚಾರಿ ಹೇಳಿಕ್ ಬರ್ಬೇಕು. ವಾದರಾಜ ಸ್ವಾಮಿ ಅಂದ್ರು ಎಲ್ಲರೂ ಚಾರಿ ಹೇಳ್ತಾರಲ್ಲ ಅವ್ರ ಮಕ್ಕಳನ್ನೇ ಹಡ್ದಿಲ್ವಾ? ಅಯ್ಯಯ್ಯೋ, ದೇವ್ರನ್ನ ನೋಡಬೇಕು ಅಂತ ಆಸೆ ರೀ ಅವರಿಗೆಲ್ಲ. ಅಂದರೆ ಸುಮ್ಮನೆ ಬಂದುಬಿಟ್ರೆ ಕೆಲಸ ಇಲ್ಲ ಭಗಿಸಿಲ್ಲ, ಬೆಳಗ್ಗೆ ಎದ್ದು ನಮ್ಮನೆಗೆ ಬರ್ತಾರೆ, ಇವ್ರ ಕಾಲು ಬಿದ್ದೋಗ ಅಂತ ಯಶೋದ ಬೈಕುಂತಾಳೆ ಅಂತ ಹೇಳಿ ಚಾಡಿ ಹೇಳೋದು ನಿಮಿತ್ತ ಅಂತೆ. ಮುಖ್ಯ ದೇವ್ರನ್ನ ನೋಡೋದೇ ಅವ್ರಿಗಿಷ್ಟ. ದೇವ್ರ ಮಹಿಮಾ ಹೇಳ್ತೀನಿ ಅಂದರೆ ಮನೆ ಟಿ ವಿ ನೋಡೋದು ಬಿಟ್ಟು ಕೂತಿರಪ್ಪ ನಾವು. ಹೇಳಲಿಕ್ಕೆ ಇಷ್ಟ, ಕೇಳಲಿಕ್ಕೆ ಇಷ್ಟ, ಆನಂದ ಇದ್ದರೆ ನೋಡಲಿಕ್ಕೆ ಇಷ್ಟ, ಆನಂದ ಇರಬೇಡ. ಅಲಂಚಕ್ರನೇಕ ರೂಪಂ, ಎಲ್ಲರೂ ಕೂಡ ದೇವ್ರನ್ನ ನಿಂದನೆ ಮಾಡಿಲ್ಲ, ಗುಣನೇ ಹೇಳ್ತಾರೆ ಅಂತಾರೆ ವಾದರಾಜರು. ಸಚಕ್ಷುರೇವ ಸವಿತ್ವಚ ಚಕ್ಷುರಿವಾಸ್ತಿ ಬಾಲಕ. ಯಶೋದ, ನಮ್ಮೆಲ್ಲಿಗೂ ಹಿಂದಿನಿಂದ ಬರ್ತೀನಿ, ನಿನ್ನ ಮಗನ ಹಿಡ್ಕೋಬೇಕು ಅಂತ ಹೇಳಿ ನಾನೆಲ್ಲ ನೋಡ್ಬಿಟ್ಟೆ ಅಂತಂದ್ರೆ ತಿರುಗೋದೇ ಇಲ್ಲ. ಅದೇನೇ, ನಿನ್ನ ಮಗ ವಿಶ್ವತ್ ಚಕ್ಷು ಇದ್ದಾಗಿದ್ದಾನಲ್ಲ. ಇನ್ನೊಬ್ಬಳಂದು, ನಾನು ಒಲೆ ಮೇಲೆ ಹಾಲಿಟ್ಟಿರ್ತೇನೆ, ನಿನ್ನ ಮಗ ಅದನ್ನು ಹೇಗೆ ಕುಡಿತಾನ ನೋಡೋಣ ಅಂತಂದರೆ ಅತ್ಯುಷ್ಟಮಪೀಹ ದುಗ್ಧಂ, ಕುದಿಯೋ ಕುದಿಯೋ ಹಾಲೆಲ್ಲ ಕುಡಿದು ಬಿಡ್ತಾನೆ, ಆದರೆ ಅವನ ಬಾಯೇ ಸುಡ್ತಾ ಇಲ್ಲ. ಅದೇನು ಬಾಯಲ್ಲಿ ಏನಮ್ಮ ಏರ್ ಕಂಡೀಷನ್ ಇಟ್ಕೊಂಡಾನೇನೆ, ನಿನ್ನ ಮಗ ಬಾಯಿ ಸುಡ್ದ ಹಾಗೆ ಒಂದು ಸ್ವಾರಸ್ಯ ನೋಡಿದೆ, ಆ ಬಿಸಿ ಹಾಲು ಕುಡಿದೋನವನು, ನನ್ನ ಬಾಯಿ ಸುಟ್ಟೋಯ್ತು. ಬೇಡಮ್ಮ, ನಿನ್ನ ಮಗನ ಕಾಟ ತುಂಬ ಕಷ್ಟ ಆಗಿದೆ ನೋಡಿ, ನಿನ್ನ ಮಗನಿಗೆ ಕಾಟ ತಾಳಲಾರದೆ ಹೀಗೆಲ್ಲ ಅಲಂಚಕ್ರು. ಇನ್ನೊಬ್ಬಳಂದ್ಲು ಏನಾದರೂ ಮಾಡಿ ರೆಡ್ ಹ್ಯಾಂಡಾಗಿ ಹಿಡಿದಾಕ್ಬೇಕು ಅಂತ ಹೇಳಿ ಕಾದುಕೊಂಡಿದ್ಲು. ದೇವರು ಬರ್ತಾನ ಬರ್ತಾನ ಅಂತ 5 ಗಂಟೆಗೆ ಬಂದ. ಆ ರೂಮ್ನಲ್ಲಿ ಹೋತ್ರಣ್ಣ ಪಡೆ ಬಾಲ್ ಹಾಕ್ಬಿಟ್ಲು, ಆಡಿ ದೇವ್ರ ಕೈ ಹಿಡ್ಕೊಂಡು ದರ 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 ಎಳ್ಕೊಂಡು ಹೋದ. ನಿಮ್ಮಮ್ಮಂಗೆ ಹೇಳ್ತೀನಿ ಇವತ್ತು ಏನು ಮಾಡ್ತೀವಿ, ರೆಡ್ ಹಣ್ಣಾಗ ಸಿಕ್ಕಾಕೊಂಡ್ಬಿಟ್ಟಿದೆ. ದೇವರಿಂದ ಬೇಡೆ ಕರ್ಕೊಂಡು ಹೋಗಬೇಡ, ಚೆನ್ನಾಗಿರಂಗಿಲ್ಲ, ಏನು ಮಾಡ್ತೇನೆ ನೋಡು ಅಂತ ಎಳ್ಕೊಂಡು ಹೋಗಿ ಯಶೋದ ಎಲ್ಲರೂ ನೋಡಲಿ ಅಂತ ಒಳಗೆ ಹೋಗಿಲ್ಲ. ಯಶೋದ ಬಾಲು ಓಡ್ ಬಂದ್ಲು, ಏನು ಏನು, ನಿನ್ನ ಮಗನ ರೆಡ್ ಹಣ್ಣಾಗ ಹಿಡ್ಕೊಂಬಂದೀನಿ, ಏನು ಮಾಡ್ತೀವೋ ನೋಡು. ಅವಳು ಹೀಗೆ ನೋಡಿದ್ಲು, ಎಲ್ಲಿದ್ದಾನೆ, ಪಕ್ಕದಲ್ಲಿ ನೋಡು. ಅವಳಂದು ಯಶೋದ ನೀ ನೋಡು ಅಂದ್ಲು. ಪಕ್ಕದಲ್ಲಿ ನೋಡಿದ್ರೆ ಅವಳು ಗಂಡಾಗ್ಬಿಟ್ಟಿದೆ. ನೀವ್ಯಾಕ್ರಿ ಬಂದ್ರಿ ಅಲ್ಲ, ಆಗಾಗ ಎಳ್ಕೊಂಬರ್ತಾ ಇದ್ದಲ್ಲ, ಇವತ್ತೇನೋ ಆಟ ಏನು ಅಂತ ಬಂದ್ಬಿಟ್ಟೇನೆ ಅಂತ ಹೇಳಿ. ಹಂಗೆಲ್ಲ ಗಂಡನ ಎಳ್ಕೊಂಬರ್ಬಾರ್ದಮ್ಮ ಬೀದಿಲಿ, ಮನೇಲಿ ಬೇಕಾದ್ರೆ ಎಳ್ದಾಡ ಸಾಯಿ ಅಂತ ಹೇಳಿ. ಆಮೇಲೆ ಯಶೋದ ಒಳಗೆ ಹೋಗ್ಬಿಟ್ಟಿದ್ದಾಳೆ. ದೇವ್ರಂದ ನಾ ಬೇಡ ಅಂತ ಹೇಳಿಲ್ಲ, ಇವತ್ತು ಎಳ್ಕೊಂಬಂದಿ ನೀನು ಗಂಡ ಅದೆ, ನಾಳೆ ಎಳ್ಕೊಂಬಂದ್ರೆ ಪಕ್ಕದ ಮನೆಯವನಾಗ್ಬಿಡ್ತೇನೆ ಹುಷಾರು ಅಂತ ಹೇಳಿ. ಯದೀದೃಶಂ ಕರ್ಮ ಕರೋತಿ ಕೃಷ್ಣ ನತರ್ಹಿ ನಂದಸ್ಯ ಸುತಸ್ತಮನ್ಯ ಇತೀರಿತೆ ಹಂತ ಹಸನ್ ಯಶೋದೆ ಬಹೂನ್ಯನಿಷ್ಠಾನಿ ಸನಸ್ತನೋತಿ. ಕಣ್ಣೀರು ಬರೀ ಬಿಡ್ತಾರೆ. ಕ್ವಚಿತ್ ಕರೇಣೈವ ಸುದುಗ್ಧ ಭಾಜನಂ, ಯಶೋದ ಯಾಕೋಮ್ಮ ನಿನ್ನ ಮಗನ ಮಹಿಮಾ ಅರ್ಥ ಆಗೋಲ್ಲ. ಒಂದ್ಸಾರ್ತಿ ಆ ಕಟ್ಟಿದ್ದು ಗೆಜ್ಜೆ ಗೆಜ್ಜೆಲ್ಲಿ ಬಿದ್ದು ಹೋತಾ ಅದನ್ನು ಹಿಡ್ಕೊಂಡಿರ್ತಾನೆ, ಇನ್ನೊಂದು ಕೈಯಿಂದ ವೇಣು ಹಿಡ್ಕೊಂಡಿರ್ತಾನೆ, ಇನ್ನೊಂದು ಕೈಯಿಂದ ಬೆಣ್ಣೆ ತಗೊಂತಾ ಇರ್ತಾನೆ, ಇನ್ನೊಂದು ಕೈಯಿಂದ ಕೋತಿ ಮರಿಗೆಲ್ಲ ಕೊಡ್ತಾ ಇರ್ತಾನೆ, ಅದು ಏನು ಕೈಯೇ. ಆಮೇಲೆ ನೋಡಿ ಎರಡೇ ಇರ್ತದ, ಭಾಳ ಕಷ್ಟ ಅಮ್ಮ. ಅಹೋ ಯಶೋದೆ ತವ ಬಾಲಕೋಯಂ ಗೃಹೇ ಗೃಹೇ. ಇನ್ನೊಬ್ಬಳಂದು ಚಾಡಿ ಹೇಳ್ತೀನಿ ಅನ್ಕೋಬೇಡ ಯಶೋದಮ್ಮ, ಪ್ರತಿಯೊಬ್ಬರ ಮನೆಯಲ್ಲೂ ಹಾಲು ಮೊಸರು ಕುಡಿದು ಬರ್ತಾನೆ ನಿನ್ನ ಮಗ, ಗಂಗಾಳ ಎಲ್ಲ ಖಾಲಿ. ತಥಾಪಿ ತೃಪ್ತಿಂ ನ ಸುತಸ್ತವೈತಿ,
ನಿನ್ನ ಮಗನ ಹೊಟ್ಟೆ ದಪ್ಪ ಆಗೋಲ್ ನೋಡು. ಎಲ್ಲರ ಮನೆಯಲ್ಲೇ ಗಂಗಾಳು ತುಂಬ ಹಾಲು, ಹೊಟ್ಟೆ ದಪ್ಪ ಆಗಬೇಕಲ್ಲ. ಹೊಟ್ಟೆ ಏನೋ ಇದ್ದಷ್ಟೇ ಇರ್ತದೆ, ಪಾತ್ರೆ ಎಲ್ಲ ಖಾಲಿ. ಪಿಶಾಚಿ ಗಿಶಾಚಿ ಸೇರಿಕೊಂಡಿದ್ಯಾ, ಮಂತ್ರ ಹಾಕ್ಸಮ್ಮ, ಏನೋ ಅನ್ಕೋಬೇಡ. ಕಿಮಸ್ಯ ಭೂತಾನಿ ವಸಂತಿ ಕುಕ್ಷು. ಅದಕ್ಕೆ ವಾದರಾಸವಳು ಅಂತಾರೆ, ಈ ದಪ್ಪ ಹೊಟ್ಟೆ ಇರ್ತಲ್ಲ, ಇಷ್ಟು ದಪ್ಪ, ಕೆಲವರು ಇಷ್ಟು ದಪ್ಪ, ಕೆಲವರು ನಾಮ ಹಿಂಗೆ ಹಚ್ಚಿತಾರ್ತಾರೆ ಅಂದರೆ ಅಷ್ಟು ಅಷ್ಟದ ಹೊಟ್ಟೆ ಅಂತ ಹೇಳ್ಕೊಂಡು ಅವರು ಹೆಚ್ಚು ಊಟ ಮಾಡ್ತಾರೆ ಅನ್ಕೊಂತೀರಿ, ಅವರು ಕಡಿಮೆ ಇಷ್ಟೇ ತಿಂತಾರೆ. ದಪ್ಪ ಹೊಟ್ಟೆ ಇದ್ದರೂ ಸ್ವಲ್ಪ, ಈ ತೆಳ್ಳು ಹೊಟ್ಟೆ ಇರ್ತಾರಲ್ಲ, ಪಾತ್ರೆ ಎಲ್ಲ ಖಾಲಿ, ಅಲ್ಲಿ ಮೈಯೆಲ್ಲ ಹೊಟ್ಟೆ ರಂಡೇ ಹೋಗು. ಹಾಗಾಗಿ ಅಹೋ ಯಶೋದೆ ತವ ಬಾಲಕೋಯಂ ಹೇಳಿದರೆ ನಮ್ಮ ಮೇಲೆ ಯಾಕಮ್ಮ ಸಿಟ್ಟಿಂತ, ದಾಳಿಕಾರ ಮಗ್ಗನ್ನ ಪಡೆದ ಮೇಲೆ ನಿನಗಿಷ್ಟು. ನಮ್ಮನೆ ಚಾಡಿಗೆ ಹೇಳಿಕ್ ಬರಬೇಡ್ರೆ, ಯಾವಾಗ ಚಾಡಿ ಹೇಳಿ ಸಾಯ್ತಾರೆ. ಅವರಂದ್ರು ಹೇಳಿದರೆ ನಮ್ಮ ಮೇಲೆ ಯಾಕಮ್ಮ ಸಿಟ್ಟಿಂತ, ದಾಳಿಕಾರಿ ಮಗನ್ನ ಪಡೆದ ಮೇಲೆ ನಿನಗಿಷ್ಟು. ಚಿನ್ನಿಕೋಳು ಚೆಂಡು ಬುಗರಿ ಕೈಯಲ್ಲಿಟ್ಟು ಗೋಪಿ ಬೆಣ್ಣೆಯ ಮೆಲ್ಲೆಂದು ಕಳುಹಿ ಬಿಟ್ಟು. ನೋಡೆ, ಕೆಲವರೆಲ್ಲ ಮಕ್ಕಳು ಎದುರು ಮನೆಗೆ ಹೋಗೋ, ಇಲ್ಲಿರ್ಬೇಡ ಎದುರು ಮನೆಗೆ ಹೋಗೋಂತಾರೆ. ತಮ್ಮನೆ ದುಷ್ಟನ ಮಾಡ್ತಾನಿದ್ದೀವಿ, ಎದುರು ಮನೆ ಟಿ ವಿ ಹೋದ್ರು ಪರವಾಗಿಲ್ಲ, ನಮ್ಮ ಟಿ ವಿ ಚೆನ್ನ, ಎದುರು ಮನೆಗೆ ಹೋಗ್. ಕೆಲವು ಹೋಗೋಲ್ಲ ಅಂತಾರೆ, ಬೆಲ್ಲ ಕೊಡ್ತೀನಿ ಹೋಗ್ತೀಯಾ. ಕರದು ಕೈಯಲ್ಲಿ ಚಿಟ್ಟಿ ಬೆಲ್ಲ ಕೊಟ್ಟು ಗೋಪಿ ಹರಳು ಕಲ್ಲುಗಳನ್ನೇ ಆರಿಸಿ ಕೊಟ್ಟು. ಏನಾದರೂ ಕೇಳಿದರೆ ನಿಗಮ ಗೋಚರನೆಂಬ ಬಿರದ ನಿಟ್ಟು ಗೋಪಿ ಪುರುಂದರ ವಿಠಲನ್ನ ಬೆಳೆಸಿ ಬಿಟ್ಟು. ಹೇಳಿದರೆ ನಮ್ಮ ಮೇಲೆ ಯಾಕಮ್ಮ ಸಿಟ್ಟಿಂತ, ದಾಳಿಕಾರ ಮಗನ್ನ ಇತಿಸ್ಮ ಸಂಕೀರ್ತ್ಯ ಸುರಾಧಿರಾಜಂ ವ್ರಜಸ್ತ್ರೀಯ ಭಾವಿ ವಿಮುಕ್ತಿ ಬೀಜಂ. ಯಾರ ಮನೆಯಲ್ಲಿ ಪರಮಾತ್ಮ ಬೆಣ್ಣೆ ಕದ್ದಿರ್ತಾನೆ ಅವ್ರ ಮನೆಯಲ್ಲಿ ಎಲ್ಲ ಪಾತ್ರೆಯಲ್ಲೂ ಬೆಣ್ಣೆ ಅಂತೆ. ಮತ್ತೆ ಯಾಕೆ ಚಾಡಿ ಹೇಳ್ತಾರೆ ಅಂದರೆ, ಪರಮಾತ್ಮ ನೋಡಬೇಕು ಅಂತ ಬರ್ತಾರ್ರಿ ಅವರೆಲ್ಲ. ಹಾಲು ಮೊಸರು ಬೆಣ್ಣೆ ಕುಡಿದು ಹೋಗ್ತಾನಲ್ಲ, ಅಲ್ಲಿ ಎಂದೂ ಹಾಲು ಖಾಲಿ ಆಗ್ತಾ ಇಲ್ಲ, ಮೊಸರು ಖಾಲಿ ಆಗೋದಿಲ್ಲ, ಬೆಣ್ಣೆ ಖಾಲಿ ಆಗೋದಿಲ್ಲ. ಅದು ಏನೋ ಅಂತಪ್ಪ, ಎಲ್ಲರೂ ಆ ಭಗವಂತನ ಮಹಿಮೆ. ಇದೆಲ್ಲ ಎಷ್ಟು ಹೇಳಿದ್ರು ಸಾಲದು ಅಂತಾರೆ ವಾದರಾಜರು. ಮುಂದೆ ಶ್ರೀ ಕೃಷ್ಣಾರ್ಪಣ ಮತ್ತು ವಿದ್ಯಾಮಂದಿರ ಮಹಾ ಪಕ್ಷಿಗಳ